ಹಿನ್ನೆಲೆಯೇ ಎದುರಾಗಿದೆ. ರೇವಣ್ಣ ಅರೆಸ್ಟ್ ಆಗಿ ಜೈಲಿನಿಂದ ಹೊರ ಬಂದಿದ್ರೆ ಮಗ ಪ್ರಜ್ವಲ್ ರೇವಣ್ಣ ಬಂಧನ ಆಗಿದೆ. ಇದೀಗ ಪತ್ನಿ ಭವಾನಿ ರೇವಣ್ಣಗೆ ಟೆನ್ಷನ್ ಶುರುವಾಗಿದೆ. ಹಾಗಾದ್ರೆ ಇವತ್ತು ಏನೇನೆಲ್ಲ ಬೆಳವಣಿಗೆಗಳು ಆಯಿತು ಅನ್ನುವ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣಗೆ ಎಸ್ಐಟಿ ಡ್ರಿಲ್, ಲೈಂಗಿಕ ದೌರ್ಜನ್ಯ, ಮೊಬೈಲ್ ಬಗ್ಗೆ ವಿಚಾರಣೆ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣಗೆ ಎಸ್ಐಟಿ ಡ್ರಿಲ್ ಶುರುವಾಗಿದೆ. ಮನೆ ಕೆಲಸದಕ್ಕೆ ಮೇಲಿನ ಲೈಂಗಿಕ ದೌರ್ಜನ್ಯ ಹಾಗೂ ವಿಡಿಯೋ ಹಾಗೂ ಮೊಬೈಲ್ ಫೋನ್ ಕುರಿತು ಎಸ್ಐಟಿ ತಂಡ ವಿಚಾರಣೆ ಮಾಡಿದೆ. ಬೆಳಗ್ಗೆ 10 ಗಂಟೆಯಿಂದ ವಿಚಾರಣೆಗೆ ಒಳಪಡಿಸಿದ್ದು ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾದ ಕೇಸ್ ಬಗ್ಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಎಸ್ಐಟಿ ಪ್ರಶ್ನೆಗೆ ಅಸಮರ್ಪಕ ಉತ್ತರ ನೀಡಿರುವ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರವನ್ನು ತಳ್ಳಿಹಾಕಿದ್ದಾರೆ ಎನ್ನಲಾಗಿದೆ. ಸಂತ್ರಸ್ತೆ ಹೇಳಿಕೆ ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ ಮುಂದಿಟ್ಟು ವಿಚಾರಣೆ ನಡೆಸಿದ್ದು ನಾಳೆ ಅಥವಾ ನಾಡಿದ್ದು ಹೊಳೆನರಸೀಪುರಕ್ಕೆ ಕರೆದೊಯ್ದು ಮಹಜರು ನಡೆಸಲು ಸಿದ್ಧತೆ ಮಾಡಿದ್ದಾರೆ. ನಿನ್ನೆ ಪ್ರಜ್ವಲ್ ಕೊಠಡಿಯಲ್ಲಿ ಕೆಟ್ಟ ವಾಸನೆ ಬರ್ತಾ ಇದೆ ಅಂತ ಕೋರ್ಟ್ನಲ್ಲಿ ಹೇಳಿಕೆ ಕೊಟ್ಟಿದ್ರು. ಆದರೂ ಪುನಃ ರಾತ್ರಿ ಅದೇ ಕೊಠಡಿಯಲ್ಲಿ ಮಲಗಲು ವ್ಯವಸ್ಥೆ ಮಾಡಿದ್ರು ಎನ್ನಲಾಗಿದೆ. ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ರೇವಣ್ಣಗೆ ಸಂಕಷ್ಟ ಎದುರಾಗಿದ್ದು ಬಂಧನದ ಭೀತಿಯಲ್ಲಿ ಅಜ್ಞಾತ ಸ್ಥಳ ಸೇರಿದ್ದಾರೆ. ಭವಾನಿ ರೇವಣ್ಣ ಇಲ್ಲಿಯವರೆಗೂ ಯಾರ ಸಂಪರ್ಕಕ್ಕೂ ಸಿಕ್ತಿಲ್ಲ. ವಿಚಾರಣೆಗಾಗಿ ಹೊಳೆನರಸೀಪುರದ ಮನೆ ಬಳಿ ಬೆಳಗ್ಗೆಯಿಂದ ಕಾದು ಕುಳಿತರೂ ಭವಾನಿ ಮೇಡಮ್ ಇಲ್ಲ ಅನ್ನೋ ಉತ್ತರ ಬಂದಿದೆ. ಹೊಳೆನರಸೀಪುರದ ನಿವಾಸದ ಬಳಿ ಸದಾ ಕಾರ್ಯಕರ್ತರಿಂದ ಗಿಜುಗುಡ್ತಾ ಇದ್ದ ಮನೆಯಲ್ಲಿ ನೀರವ ಮೌನ ಆವರಿಸಿತ್ತು. ಜೊತೆಗೆ ಭವಾನಿ ರೇವಣ್ಣ ಪತ್ತೆಗೆ 3 ತಂಡಗಳ ರಚನೆ ಮಾಡಿದ್ದು ಬೆಂಗಳೂರು, ಮೈಸೂರು, ಹಾಸನದಲ್ಲಿ ಹುಡುಕಾಟ ಮುಂದುವರೆದಿದೆ. ಇದರ ನಡುವೆ ಮಹಿಳಾ ವಕೀಲರ ತಂಡ ರೇವಣ್ಣ ಮನೆಗೆ ಬಂದು ಅಧಿಕಾರಿಗಳ ಜೊತೆಗೆ ಮಾತನಾಡಿ ವಾಪಸ್ಸಾಗಿದ್ದಾರೆ. ನಾವ್ ಯಾವತ್ತಿದ್ರು ಹೆಣ್ಮಕ್ಳು ಮೇಡಮ್ ಪರವಾಗಿ ಕಷ್ಟ ಎಲ್ಲಾ ಕಷ್ಟದಲ್ಲೂ ಇರ್ತೀವಿ, ಸುಖದಲ್ಲೂ ಇರ್ತೀವಿ. ಬರೀ ಸುಖದಲ್ಲಿ ಮಾತ್ರ ಅಲ್ಲ, ಕಷ್ಟದಲ್ಲಿ ನಾವೆಲ್ಲಾ ಹೆಣ್ಮಕ್ಳು ಇರ್ತೀವಿ. ಆ ರೆಪ್ರೆಸೆಂಟೇಟಿವ್ ನಾನು, ಆಯ್ತಾ? ಇವತ್ ಬಂದಿದ್ದು ಆಸ್ ಎ ಅಡ್ವೊಕೇಟ್. ಅವರು ಬರೀ ಮೀಡಿಯಾದಲ್ಲಿ ಹೇಳ್ತಾ ಇದಾರೆ ಅಷ್ಟೇ. ನಾವ್ ಒಂದ್ ನೋಟಿಸ್ ಕೊಟ್ಟಿದೀವಿ, 2 ನೋಟಿಸ್ ಕೊಟ್ಟಿದೀವಿ ಅಂತ. ನಮಗ್ ಗೊತ್ತಿರೋ ಪ್ರಕಾರ ಈಗ ನೋಡಿದ್ವಿ, ಅದ್ ಒಂದ್ ನೋಟಿಸ್ ಅಂಟಿಸಿದ್ದಾರೆ. ಅದ್ರಲ್ಲೇನು ಮೊದಲನೇದು ಎರಡನೇದು ಅಂತಿಮ ಅಂತ ಏನಿಲ್ಲ. ಬಹುಶಃ ಮೇಡಮ್ ಆರೋಗ್ಯನೂ ಸರಿ ಇಲ್ಲ, ಹಾಗಾಗಿ ಏನಾರು ಬರಕ್ ಆಗ್ತಾನೆ ಇರ್ಬೋದು. ಕಾನೂನ್ ಬಗ್ಗೆ ಮೇಡಮ್ಗೆ ಗೌರವ ಇದೆ, ಕೋರ್ಟ್ ಬಗ್ಗೆ ನಮಗ್ ನಂಬಿಕೆ ಇದೆ, ಖಂಡಿತ ಬರ್ತಾರೆ. ಭವಾನಿ ರೇವಣ್ಣ ವಶಕ್ಕೆ ಪಡೆಯಲು ಬೇಕಾದಂತಹ ಸಿದ್ಧತೆಗಳನ್ನ ಎಸ್ಐಟಿ ಟೀಮ್ ಮಾಡ್ತಾ ಇದೆ. ಆದ್ರೆ ನಾಳೆ ವೀಕೆಂಡ್ ಹಿನ್ನೆಲೆ ಭವಾನಿ ರೇವಣ್ಣ ಕಾನೂನು ಹೋರಾಟ ಸಾಧ್ಯವಿಲ್ಲ. ಮುಂದೇನು ಅನ್ನೋದು ಪ್ರಶ್ನೆ ಕಾಡುವಂತಾಗಿದೆ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ಪ್ರಜ್ವಲ್ ರೇವಣ್ಣವನ್ನ ಎಸ್ಐಟಿ ತೀವ್ರ ವಿಚಾರಣೆ ಮಾಡ್ತಾ ಇದೆ. ಈ 6 ದಿನಗಳ ಕಸ್ಟಡಿ ಕಾಲದಲ್ಲಿ ಈಗ ಸಾಕ್ಷ್ಯಾಧಾರಗಳ ಸಂಗ್ರಹ ಜೊತೆಯಲ್ಲಿ ಮಹಜರು ಪ್ರಕ್ರಿಯೆಯನ್ನು ನಡೆಸೋಕೆ ಈಗ ಎಸ್ಐಟಿ ಮುಂದಾಗಿದೆ. ಈ ಮೂಲಕ ಮತ್ತೊಂದು ಕಡೆ ಕಿಡ್ನಾಪ್ ಪ್ರಕರಣದಲ್ಲಿ ಈಗ ಭವಾನಿ ರೇವಣ್ಣವರಿಗೆ ಸಂಕಷ್ಟ ಎದುರಾಗಿದ್ದು ಈಗ ಎಸ್ಐಟಿ ತಲಾಶ್ ಮಾಡ್ತಾ ಇರುವಂತದ್ದು. ಆದ್ರೆ ವಿಚಾರಣೆಗೆ ಇವತ್ತು ಹಾಜರಾಗದೆ ಅಜ್ಞಾತ ಸ್ಥಳದಲ್ಲಿ ಇಟ್ಕೊಂಡ ಭವಾನಿ ರೇವಣ್ಣ ನಡೆ ಭಾರಿ ಕುತೂಹಲವನ್ನ ಮೂಡಿಸಿದೆ. ಮುನರಾಜು ಜೊತೆ ಗಂಗಾಧರ್ ವಕ್ತ, News18 ಹಾಸನ. ಬಿಬಿಎಂಪಿಯಲ್ಲಿ ಸಿಎಂ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ವಾ ಅನ್ನುವ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಸಿಎಂ ಕೊಟ್ಟಿದ್ದ May 31 ಗಡುವು ಮುಕ್ತಾಯ ಆಗಿದೆ. ಗಡುವು ಮುಗಿದ್ರೂ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಪಾಲಿಕೆಗೆ ಸಾಧ್ಯವಾಗಿಲ್ಲ. ಸಿಎಂ ಮಾತಿಗೆ ಡೋಂಟ್ ಕೇರ್ ಎಂದ ಪಾಲಿಕೆ, ಗುಂಡಿ ಮುಚ್ಚಲು ಡೆಡ್ ಲೈನ್ ಕೊಟ್ಟರೋ ನಿರ್ಲಕ್ಷ್ಯ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಸಿಟಿ ರೌಂಡ್ಸ್ ಮಾಡಿದ್ದರು. ಈ ವೇಳೆ ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚಲು ಡೆಡ್ಲೈನ್ ಕೊಟ್ಟಿದ್ದರು. May 31 ರಸ್ತೆ ಗುಂಡಿ ಮುಚ್ಚಲು ಪಾಲಿಕೆ ಅಧಿಕಾರಿಗಳಿಗೆ ಆದೇಶ ಮಾಡಿದ್ದರು. ನಿನ್ನೆಗೆ ಸಿಎಂ ಕೊಟ್ಟ ಡೆಡ್ಲೈನ್ ಮುಕ್ತಾಯ ಆಗಿದೆ. ಆದರೂ ನಗರದ ಗುಂಡಿ ಕಾರುಬಾರು ಮುಂದುವರೆದಿದೆ. ಕಳೆದ ಒಂದು ವಾರದಲ್ಲಿ 3,225 ಗುಂಡಿ ಮುಚ್ಚಲಾಗಿದೆ ಎಂದು ಬಿಬಿಎಂಪಿ ಸ್ಪಷ್ಟಪಡಿಸಿದೆ. ಇದರ ಜೊತೆಗೆ ಹೊಸದಾಗಿ 1,500 ಗುಂಡಿಗಳು ಪತ್ತೆ ಮಾಡಲಾಗಿದೆ. ಆದರೆ ಗುಂಡಿ ಮುಚ್ಚುವ ಕಾರ್ಯ ಪ್ರಗತಿಯಲ್ಲಿದೆ ಎಂದಿದ್ದಾರೆ ಕಮಿಷನರ್. ತಮಗೆ ಗೊತ್ತಿದ್ದ ಹಾಗೆ 5,500 ಬೇರೆ ಬೇರೆ ವಲಯಗಳಲ್ಲಿ ನಮ್ಮ ಗುಂಡಿಗಳ ಸಂಖ್ಯೆ ತಮಗೆ ಗೊತ್ತಿದೆ. ಕಳೆದ ಒಂದು ವಾರದಲ್ಲಿ 3,225 ಗುಂಡಿಗಳನ್ನು ಮುಚ್ಚಿದ್ದೇವೆ. ಸಿಎಂ ಗೃಹ ಕಚೇರಿ ಬಳಿಯೇ ಸಾಲು ಸಾಲು ಗುಂಡಿ. News18 ರಿಯಾಲಿಟಿ ಚೆಕ್ನಲ್ಲಿ ಅಸಲಿ ಬಣ್ಣ ಬಯಲು. ಬಿಬಿಎಂಪಿ 3,000 ಅಧಿಕ ಗುಂಡಿಗಳನ್ನು ಮುಚ್ಚಿದೆ ಎಂದು ಹೇಳುತ್ತಿದೆ. ಆದರೆ ಸಿಎಂ ಸಿದ್ದರಾಮಯ್ಯನವರ ಗೃಹ ಕಚೇರಿ ಬಳಿಯೇ ಸಾಲು ಸಾಲು ಗುಂಡಿ ಬಿದ್ದಿದೆ. News18 ರಿಯಾಲಿಟಿ ಚೆಕ್ನಲ್ಲಿ ಸಿಎಂ ನಿವಾಸದ ಬಳಿಯೇ ಗುಂಡಿಗಳನ್ನು ಪಾಲಿಕೆ ಮುಚ್ಚಿಲ್ಲ ಎನ್ನುವುದು ವಿಪರ್ಯಾಸ.
ಕುಮಾರಕೃಪಾ ಹಾಗೂ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿಯೂ ರಾಶಿ ಗುಂಡಿಗಳಿರುವುದು ಬಯಲಾಗಿದೆ. ಕುಮಾರಕೃಪಾ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿಯೂ ರಾಶಿ ಗುಂಡಿಗಳಿರುವುದು ಬಯಲಾಗಿದೆ. ಸಿಎಂ ಗೃಹ ಕಚೇರಿಯ ಕೂದಲೆಳೆಯ ದೂರದಲ್ಲೇ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇದೆ ದೃಶ್ಯಗಳಲ್ಲಿ ನಾವು ನೋಡ್ತಾ ಹೋಗಬಹುದು. ಸಿಎಂ ಸಿದ್ದರಾಮಯ್ಯನವರ ಗೃಹ ಕಚೇರಿಗೆ ಹೋಗುವಂತಹ ಮುಖ್ಯ ರಸ್ತೆ ಅಂದ್ರೆ ಇದು ಕೆಕೆ ಗೆಸ್ಟ್ ಹೌಸ್ ಬಳಿ ಇರುವಂತಹ ಮತ್ತೆ ಚಿತ್ರಕಲಾ ಪರಿಷತ್ನ ಬಳಿ ಇರುವಂತಹ ರಸ್ತೆ. ಇವಾಗ ಮನೆ ಗುಂಡ ಮಕ್ಕಳೆಲ್ಲ ಗುಂಡಿ ಮಾಡಿ ಹಳ್ಳ ಮಾಡಿ ಇಕ್ಕಿ ನಾವು ಸಾಯ್ಬೇಕು. ಸತ್ರು ಅವ್ರ ಮನೆಗೆ ಆರಾಮಾಗಿರ್ತಾರೆ, ಏನೋ ಬಿಡು ಅವನು ಕುಡಿದಿದ್ದ ಏನೋ ಸತ್ತೋಗ್ಬಿಟ್ಟ ಅಂತ ಹೇಳ್ತಾರೆ. ಕಷ್ಟ ಆಗ್ತದೆ ಇಲ್ಲಿ ಬರ್ಬೇಕಾದ್ರೆ ಪ್ರಾಣ ಹೋಗ್ತದೆ. ಬಿದ್ರೆ ಏನಾದ್ರೂ ನಮ್ಗೆ ಹೆಂಡತಿ ಮಕ್ಕಳಿಗೆ ಯಾರು ಈಗ ನನಗೆ ಇಲ್ಲಿ ಬರ್ಬೇಕು ದಿವಸ ಬೆಳಗ್ಗೆ ಅಂತ ಓಡಾಡ್ತೀನಿ ಈ ಕಡೆಯಿಂದ ಆ ಕಡೆಯಿಂದ. ನನಗೆ ದಿನಗಳು ಭಯ ಆಗ್ತದೆ, ಗಾಡಿಗಳು ಬಂದ್ರೆ ಯಾರನ್ನ ತಗಲ್ಸ್ಬಿಟ್ರೆ ಬಿದ್ರೆ ಹಳ್ಳಕ್ಕೆ ಬಿದ್ರೆ ಇರ್ತೀನ ನಾನು ಏನಾಗ್ತೀನಿ ಅಂತ. ಸಿಎಂ ಮನೆ ಇದ್ರು ಏನೋ ಬೇರೆ ಕಡೆ ಇದ್ರು ಏನೋ ಬಿಬಿಎಂಪಿಗೆ ಎಲ್ಲ ಒಂದೇನೆ. ಅವರ ಇಂಜಿನಿಯರ್ಸ್ ಹೇಳ್ತಾರೆ ಇಷ್ಟು ನಾವು ಮಾಡಿದೀವಿ ಅಷ್ಟು ಮಾಡಿದೀವಿ, ಇನ್ನೂ ಇದ್ದೆ ನಡೆಯೋದಕ್ಕೆ ಕಷ್ಟ ಆಗುತ್ತೆ. ಗಾಡಿಯವರಿಗೆ ಏನು ನೀವು ಏನು ಮಾಡ್ತೀರಾ? ಕೆಲಸಕ್ಕೆ ಬಾರದ ಬಿಬಿಎಂಪಿ ಗುಂಡಿ ಟಾಸ್ಕ್ ಫೋರ್ಸ್. ಸಿಎಂ ಸೂಚನೆ ಬೆನ್ನಲ್ಲಿ ಬಿಬಿಎಂಪಿ ನಗರದ ಗುಂಡಿ ಮುಚ್ಚಲು ಟಾಸ್ಕ್ ಫೋರ್ಸ್ ಮಾಡಿತ್ತು. ಡೆಡ್ ಲೈನ್ ಒಳಗಾಗಿ ಗುಂಡಿ ಮುಚ್ಚಲು ಸೂಚಿಸಲಾಗಿತ್ತು. ಆದರೆ ಟಾಸ್ಕ್ ಫೋರ್ಸ್ ಗುಂಡಿ ಮುಚ್ಚುವಲ್ಲಿ ಹಿನ್ನಡೆ ಅನುಭವಿಸಿದೆ. ಇದೀಗ ಗುಂಡಿ ಮುಚ್ಚುವ ಕೆಲಸ ನಿರಂತರ ಎನ್ನುವ ಮೂಲಕ ಮತ್ತೊಮ್ಮೆ ತನ್ನ ಹಳೆ ಚಾಳಿಯನ್ನ ಪಾಲಿಕೆ ಮುಂದುವರಿಸಿದೆ. ಆಶಿಕ್ ಮುಲ್ಕಿ, ನ್ಯೂಸ್ 18. ಸಿಲಿಕಾನ್ ಸಿಟಿ ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ ತುಂಬಾನೇ ಪಾಶ್ ಕಮರ್ಷಿಯಲ್ ಏರಿಯಾ, ಜೊತೆಗೆ ಸಿಕ್ಕಾಪಟ್ಟೆ ಪಾಶ್ ಏರಿಯಾ ಕೂಡ ಆಗಿದೆ. ಇಲ್ಲಿ ದಿನನಿತ್ಯ ಸಾವಿರಾರು ಜನ ಪಬ್ ಶಾಪಿಂಗ್ ಅಂತ ಹೇಳಿ ಬರ್ತಾರೆ. ಆದ್ರೆ ಬರುವವರಿಗೆ ಈ ಪಾಶ್ ಏರಿಯಾದಲ್ಲಿ ವೆಲ್ಕಮ್ ಮಾಡ್ತಿರೋದು ಮಾತ್ರ ಪಾಟ್ ಹೋಲ್. ಚರ್ಚ್ ಸ್ಟ್ರೀಟ್ನಲ್ಲಿ ರಸ್ತೆ ಗುಂಡಿ, ಜನರಿಗೆ ಸಂಕಷ್ಟ, ಸ್ವಲ್ಪ ಯಾಮಾರಿದ್ರೂ ಆಕ್ಸಿಡೆಂಟ್ ಆಗೋ ಭೀತಿ. ಬ್ರಿಗೇಡ್ ರೋಡ್ನ ಚರ್ಚ್ ಸ್ಟ್ರೀಟ್ ಅಂದ್ರೆ ಅದರ ವ್ಯಾಲ್ಯೂನೇ ಬೇರೆ. ಯಾಕಂದ್ರೆ ಇಲ್ಲಿನ ಪಾಶ್ ಏರಿಯಾಗೆ ತಕ್ಕಂತೆ ಪಾಲಿಕೆಯಿಂದ ನವಗೋಥಿಕ್ ಶೈಲಿಯಲ್ಲಿ ರಸ್ತೆ ಮರು ನಿರ್ಮಾಣ ಮಾಡಿತ್ತು. ಆದ್ರೆ ಈ ರಸ್ತೆ ಅನಾಹುತಕ್ಕೆ ಆಹ್ವಾನ ಕೊಟ್ಟಂತಿದೆ. ಈ ರಸ್ತೆಗೆ ಹಾಕಿದ್ದ ಕಲ್ಲಿನ ಬ್ಲಾಕ್ಗಳು ಕಿತ್ತು ಬಂದಿದೆ. ದೊಡ್ಡದಾದ ಗುಂಡಿ ನಿರ್ಮಾಣವಾಗಿದ್ದು ಇಲ್ಲಿ ಓಡಾಡೋ ವಾಹನ ಸವಾರರಿಗೆ ಸಮಸ್ಯೆ ಉಂಟು ಮಾಡ್ತಾ ಇದೆ. ಕೋಟಿ ಕೋಟಿ ಖರ್ಚು ಮಾಡಿ ರಸ್ತೆ ಮಾಡಿದ್ರೂ ರಸ್ತೆ ಗುಂಡಿ ಸಮಸ್ಯೆ ತಪ್ಪಿದ್ದಲ್ಲ. ನೋಡಿ, ನಾನು ನನ್ನ ಕೈದಿನ 73 ವರ್ಷ ಆಗಿದೆ. ಬಂದು ನನ್ನ ಬೆನ್ನು ಏನಾಗುತ್ತೆ ಅಂತ ಗೊತ್ತಿಲ್ಲ. ಈ ಥರ 4-5 ಕಡೆ ಹೋಗಿಬಿಟ್ರೆ ನನಗೆ ಏನಾಗುತ್ತೆ ಗೊತ್ತಿಲ್ಲ. ನಮಗೇನು ಇನ್ಶೂರೆನ್ಸ್ ಇಲ್ಲ, ಪಾಲಿಸಿ ಇಲ್ಲ, ಏನಿಲ್ಲ. ಈ ಥರ ತೊಂದರೆ ಆಗುತ್ತೆ ಅಲ್ಲ, ತೊಂದರೆ ಆಗುತ್ತೆ. ನಾನು ಏನೋ ಅಡ್ರೆಸ್ ಹುಡ್ಕೊಂಡು ಹೋಗಿ ಬರ್ತಾ ಇದ್ದೀನಿ, ಈ ಥರ ತೊಂದರೆ ಆಗುತ್ತಿಲ್ಲ ಅಲ್ಲ. ಅದಕ್ಕೆ ಗೊತ್ತಾಗಿಲ್ಲ, ನನ್ನ ಕೆಳಗೆ ನೋಡಿ ಒಳ್ಳೆಯ ಸೀಟ್ನಲ್ಲಿ ಎಷ್ಟು ಚೆನ್ನಾಗಿ ಇಷ್ಟು ಮೋಸವಾಗಿದೆ ನನಗೆ ಗೊತ್ತಾಗಲಿಲ್ಲ. ನನಗೆ ದೊಡ್ಡ ಗುಂಡಿ ಸರಿಪಡಿಸಲು ಪಾಲಿಕೆ ಮುಂದಾಗಿಲ್ಲ. ಹೀಗಾಗಿ ಮತ್ತಷ್ಟು ಕಲ್ಲುಗಳು ಕಿತ್ತು ಬರ್ತಿವೆ. ಮುಂದಿನ ದಿನದಲ್ಲಿ ಮತ್ತಷ್ಟು ಸಮಸ್ಯೆ ಎದುರಾಗುವಂತಿದೆ. ಮಳೆ ಬಂದಾಗ ಈ ಗುಂಡಿಯಲ್ಲಿ ನೀರು ತುಂಬಿ ಅನೇಕರು ಬಿದ್ದಿದ್ದಾರೆ. ಸ್ಟಾರ್ಟಿಂಗ್ ಆಗಿದ್ದು ಜಸ್ಟ್ ಒಂದೇ ಕಲ್ಲಾಗಿದ್ದು ಅವಾಗ ಇದಕ್ಕೆ ಒಂದು ಕಲ್ಲನ್ನೇ ಮಾಡಿದ್ರೆ ಇಷ್ಟೊಂದು ಆಗ್ತಿರಲಿಲ್ಲ. ಅದನ್ನ ಬಿಟ್ಕೊಂಡು ಇಷ್ಟು ದೊಡ್ಡದಾಗಿದೆ. ಈ ಮಳೆ ಬಂದಾಗಂತೂ ಕೇಳಬೇಡಿ, ಸ್ಕಿಡ್ ನೀವು ಹೇಳ್ದಂಗೆ ಸ್ಕಿಡ್ ಆಗುತ್ತೆ. ಈಗ ಆ ಕಡೆ ಪಾರ್ಕಿಂಗ್ ಮಾಡಿದ್ರೆ ಈ ಕಡೆ ಪಾರ್ಕಿಂಗ್ ಮಾಡಿರ್ತಾರೆ. ಅವಾಗಂತೂ ತುಂಬ ಉದ್ದನೇ ನಿಂತ್ಕೊಂಡ್ರೆ ಟ್ರಾಫಿಕ್ಕು, ಮೊದಲೇ MG ರೋಡ್ ಟ್ರಾಫಿಕ್ಕು, ಇದರಿಂದನೇ ಅರ್ಧ ಟ್ರಾಫಿಕ್ ಆಗುತ್ತೆ. ಒಟ್ಟಿನಲ್ಲಿ ಚರ್ಚ್ ಸ್ಟ್ರೀಟ್ ರಸ್ತೆಯಲ್ಲಿಯೇ ಪಾಟ್ ಹೋಲ್ ಸಮಸ್ಯೆ ಹೆಚ್ಚಾಗಿದೆ. ಆದ್ರೆ ಇದರಿಂದ ವಾಹನ ಸವಾರರು ಸಮಸ್ಯೆಗೆ ಒಳಗಾಗ್ತಿದ್ದು ಆದಷ್ಟು ಬೇಗ ಸಮಸ್ಯೆಗೆ ಮುಕ್ತಿ ಸಿಗಬೇಕಾಗಿದೆ. ಹಂಸ ಶ್ಯಾಮಲಾ, ನ್ಯೂಸ್ 18. ನಮ್ಮ ಬೆಂಗಳೂರಲ್ಲಿ ಇನ್ನಷ್ಟು ಬೆಂಗಳೂರಿನ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18 ಕನ್ನಡ. ನಾನು ನವಿತಾ ಅಜಯ್. ನ್ಯೂಸ್ 18 ಕನ್ನಡದಲ್ಲಿ ಇವತ್ತು ನಾವು ಬಹಳ ಪ್ರಮುಖವಾದ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗಾಗಲೇ 18ನೇ ಲೋಕಸಭಾ ಚುನಾವಣೆ ನಡೆದಿದೆ. ಇವತ್ತು ಕೊನೆ ಹಂತದ ಚುನಾವಣೆಯು ನಡೆದು ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ಹೊರಬಿದ್ದಿದೆ. ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವವರು ಯಾರು ಅನ್ನೋದರ ಎಲ್ಲಾ ಲೆಕ್ಕಾಚಾರಗಳು ಕೂಡ ನಡೆದಿದೆ. ಹಾಗಾದ್ರೆ ಮತ್ತೆ ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತಾ? ಹಾಗಾದ್ರೆ INDIA ಕೂಟ ಎಷ್ಟು ಸ್ಥಾನಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ? ಇವೆಲ್ಲದ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಕ್ಷಣದ ಹೆಡ್ಲೈನ್ಸ್. ದೇಶದಲ್ಲಿ ಮತ್ತೆ ಮೋದಿ ಮೇನಿಯಾ ಆರಂಭ. ಮತದಾನೋತ್ತರ ಸಮೀಕ್ಷೆಗಳಲ್ಲಿ NDAಗೆ ಅಧಿಕಾರ ಅಂತಿದೆ ಸಮೀಕ್ಷೆ. ಇಂಡಿಯಾ ಕೂಟದ ಶಕ್ತಿಯು ಹೆಚ್ಚಳ.
ಕರ್ನಾಟಕದಲ್ಲಿ ಮತ್ತೆ ಬಿಜೆಪಿಯದ್ದೇ ಮೇಲುಗೈ, ಕಾಂಗ್ರೆಸ್ಗೆ ಸಮೀಕ್ಷೆಗಳಲ್ಲಿ ಎರಡನೇ ಸ್ಥಾನ, ಜೆಡಿಎಸ್ಗೂ ಒಂದೆರಡು ಗೆಲುವು ಖಚಿತ ಅಂತಿವೆ ಚುನಾವಣೋತ್ತರ ಸಮೀಕ್ಷೆ. ತಮಿಳುನಾಡು ಕೇರಳದಲ್ಲಿ ಕಮಲ ಅರಳೋದು ಖಚಿತ, ಈ ಸಲ ಬಿಜೆಪಿ 50+ ಸೀಟ್ ಗಿಟ್ಟಿಸೋದು ನಿಶ್ಚಿತ, ಆದರೂ ದಕ್ಷಿಣದಲ್ಲಿ ಇಂಡಿಯಾ ಕೂಟದ್ದೇ ಮೇಲುಗೈ. ಗುಜರಾತ್ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್, ಉತ್ತರ ಪ್ರದೇಶದಲ್ಲಿ 70+ ಹೆಚ್ಚು ಸ್ಥಾನ ಕನ್ಫರ್ಮ್, ಕೈ ಹಿಡಿಯಲ್ಲ ಕಾಂಗ್ರೆಸ್ ಗ್ಯಾರಂಟಿ ಅಂತಿದೆ ಎಕ್ಸಿಟ್ ಪೋಲ್. ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಎನ್ಡಿಎಗೆ ಬಹುಮತ, ದೇಶದ ಜನತೆಗೆ ಪ್ರಧಾನಿ ಮೋದಿ ಧನ್ಯವಾದ, ಸರ್ವೆ ನಂಬಲ್ಲ ಇಂಡಿಯಾ ಕೂಟ ಗೆಲ್ಲತ್ತೆ ಅಂತಿದ್ದಾರೆ ಡಿಕೆಶಿ. ಕ್ಷೇತ್ರಗಳಲ್ಲಿ ಲೋಕಸಭೆಯ ನ್ಯೂಸ್ ಏನು, ನ್ಯೂಸ್ 18 ಸರ್ವೆ ಏನ್ ಹೇಳುತ್ತೆ, ಎನ್ಡಿಎ ಎಷ್ಟು ಸ್ಥಾನಗಳನ್ನ ಗೆದ್ದುಕೊಳ್ಳುತ್ತೆ, ಐಎನ್ಡಿಐ ಕೂಟಕ್ಕೆ ಎಷ್ಟು ಸ್ಥಾನ ಒಲಿಯುತ್ತೆ, ಎಲ್ಲದರ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ. 543 ಲೋಕಸಭಾ ಕ್ಷೇತ್ರಗಳಲ್ಲಿ ನ್ಯೂಸ್ 18 ಸರ್ವೆಯನ್ನ ಮಾಡಿದೆ. ಏ ಮಹಾ ಸಮೀಕ್ಷೆ ಏನ್ ಹೇಳ್ತಾ ಇದೆ, 543 ಕ್ಷೇತ್ರಗಳ ಪೈಕಿ ಎನ್ಡಿಎ 355-370 ಸ್ಥಾನಗಳನ್ನ ಗೆಲ್ಲತ್ತೆ, ಐಎನ್ಡಿಐ ಕೂಟಕ್ಕೆ 125-140 ಸ್ಥಾನ ಸಿಗುತ್ತೆ, ಇತರರು 42-52 ಸ್ಥಾನಗಳನ್ನು ಪಡೆದುಕೊಳ್ತಾರೆ ಅಂತ ಹೇಳ್ತಾ ಇದೆ ಮತದಾನೋತ್ತರ ಸಮೀಕ್ಷೆ. ನ್ಯೂಸ್ 18 ಈ ಸಮೀಕ್ಷೆ ಏನ್ ಹೇಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಕಳೆದ ಬಾರಿ ಪಡೆದುಕೊಂಡದ್ದಕ್ಕಿಂತಲೂ ಈ ಸಲ ಇನ್ನೂ ಹೆಚ್ಚಿನ ಸ್ಥಾನವನ್ನ ಎನ್ಡಿಎ ಕೂಟ ಗೆಲ್ಲತ್ತೆ. ಐಎನ್ಡಿ ಕೂಟಕ್ಕೆ 125-140 ಸ್ಥಾನ ಅಂತ ಹೇಳಿದ್ರೆ, ಕಳೆದ ಬಾರಿ 91 ಸ್ಥಾನ ಇಡೀ ಯುಪಿಎ ಪಡ್ಕೊಂಡಿದ್ವಂಥದ್ದು, ಈ ಸಲ ಐಎನ್ಡಿಐ ಕೂಟ 125-140 ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ ಅನ್ನುವಂತಹ ಸಮೀಕ್ಷೆಗಳು ಈಗಾಗಲೇ ಈ ಒಂದು ಫಲಿತಾಂಶವನ್ನ ಹೇಳ್ತಾ ಇರುವಂಥದ್ದು. ಇತರರು 42-52 ಸ್ಥಾನಗಳನ್ನ ಪಡೆದುಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ ಅಂತ ಚುನಾವಣೋತ್ತರ ಸಮೀಕ್ಷೆಗಳು ಈಗಾಗಲೇ ಈ ಒಂದು ಮಾಹಿತಿಯನ್ನ ನೀಡ್ತಾ ಇರುವಂಥದ್ದು. ಪ್ರಮುಖವಾಗಿ ಈ ಸಲ ಎಷ್ಟರ ಮಟ್ಟಿಗೆ 400 ಪಾರ್ಮಾತನ್ನ ಕೂಡ ಹೇಳ್ತಾ ಇದ್ರು, ಅಂದ್ರೆ ಈಗಾಗಲೇ 400 ಹೆಚ್ಚಿನ ಸ್ಥಾನವನ್ನ ನಾವು ಪಡ್ಕೊಳ್ತೀವಿ ಅನ್ನುವಂತಹ ಮಾತನ್ನ ಏನು ಪ್ರಧಾನಿ ನರೇಂದ್ರ ಮೋದಿ ಆದಿಯಾಗಿ ಬಿಜೆಪಿಯವರು ಹೇಳ್ತಾ ಇದ್ರು. ಹತ್ರ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಿಜೆಪಿ ಪ್ಲಸ್ ಅಂದ್ರೆ ಮೈತ್ರಿಕೂಟ 35-370 ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳಿ ಮತದಾನೋತ್ತರ ಸಮೀಕ್ಷೆ ಹೇಳಿದ್ರೆ, ಕಾಂಗ್ರೆಸ್ ಪ್ಲಸ್ ಮೈತ್ರಿಕೂಟ ಅಂತ ಹೇಳಿದ್ರೆ ಈಗಾಗಲೇ ಐಎನ್ಜಿ ಕೂಟ 125-140 ಸ್ಥಾನಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇತರರು 42-52 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ಒಟ್ಟಾರೆಯಾಗಿ ಮತದಾನೋತ್ತರ ಸಮೀಕ್ಷೆಯಲ್ಲಿ ಕಂಡು ಬಂದಿರುವಂತಹ ಮಾಹಿತಿ ನೋಡಬಹುದು ನಾವು ಈಗಾಗಲೇ. ಪ್ರಮುಖವಾಗಿ ಈ ಸಲ ಯಾವ ರೀತಿಯಾಗಿ ಚುನಾವಣೆ ನಡೆದಿದೆ ಅನ್ನೋದು ನಮಗೆ ಗೊತ್ತಿದೆ, ಯಾವೆಲ್ಲ ವಿಚಾರಗಳು ಇಶ್ಯೂಸ್ ಆಗಿದೆ ಈ ಸಲ ಚುನಾವಣೆಯ ಸಂದರ್ಭದಲ್ಲಿ. ಪ್ರತಿ ರಾಜ್ಯದಲ್ಲೂ ಕೂಡ ಅನೇಕ ವಿಚಾರಗಳು ಇಶ್ಯೂಸ್ ಆಗಿದ್ದನ್ನು ನಾವು ಗಮನಿಸಬಹುದು. ಇಷ್ಟ ಆದರೂ ಕೂಡ ಬಿಜೆಪಿ ಈ ಸಲ ತುಂಬಾ ಕಡಿಮೆ ಸ್ಥಾನವನ್ನ, ಅಂದ್ರೆ ಹೇಳಿದ್ರೆ ಅಧಿಕಾರವನ್ನ ಪಡೆಯುತ್ತೆ ಆದ್ರೆ ಕಳೆದ ಬಾರಿಗಿಂತ ಕಡಿಮೆ ಪಡೆದುಕೊಳ್ಳಬಹುದು ಅನ್ನುವಂತಹ ಒಂದಷ್ಟು ಸಮೀಕ್ಷೆಗಳು ಕೂಡ ಬಂದಿದ್ದನ್ನ ನಾವು ಗಮನಿಸಬಹುದು. ಆದ್ರೆ ಆ ಎಲ್ಲಾ ಸಮೀಕ್ಷೆಗಳನ್ನ ಹೊರತುಪಡಿಸಿ ಈಗ ಮತದಾನೋತ್ತರ ಸಮೀಕ್ಷೆಗಳು ಇವತ್ತು ನಡೆದಿದೆಯಲ್ಲ, ಆ ಸಮೀಕ್ಷೆಗಳ ಮಾಹಿತಿಯನ್ನ ನೋಡೋದಾದ್ರೆ ಇಂಡಿಯಾ ಅಂದ್ರೆ ಐಎನ್ಡಿಐ ಕೂಟ 125-140 ಸ್ಥಾನಗಳು, ಬಿಜೆಪಿ ಪ್ಲಸ್ ಅಂದ್ರೆ ಎನ್ಡಿಎ ಈಗಾಗಲೇ 370 ಕೂಡ ಸ್ಥಾನಗಳನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸಬಹುದು. ಒಟ್ಟಾರೆಯಾಗಿ ಬೇರೆ ಬೇರೆ ಸಮೀಕ್ಷೆಗಳು, ಬೇರೆ ಬೇರೆ ಸಂಸ್ಥೆಗಳು ನಡೆಸಿರುವಂತಹ ಸಮೀಕ್ಷೆಗಳು ಏನೇನು ಹೇಳುತ್ತೆ ಅನ್ನೋದರ ಕ್ವಿಕ್ ನೋಟವನ್ನು ನಾವು ಒಂದ್ಸಲ ಗಮನಿಸೋಣ. ಇಲ್ಲಿ ನ್ಯೂಸ್ 18 ಈ ಒಂದು ಸಮೀಕ್ಷೆಯಲ್ಲಿ 355-370 ಸ್ಥಾನವನ್ನ ಎನ್ಡಿಎ ಕೂಟ ಪಡ್ಕೊಂಡ್ರೆ, ಕಾಂಗ್ರೆಸ್ ಮೈತ್ರಿಕೂಟ 125-140 ಸ್ಥಾನಗಳನ್ನ ಪಡ್ಕೊಳ್ಳುವುದಕ್ಕೆ ಸಾಧ್ಯ ಆಗತ್ತೆ ಅನ್ನೋದು, ಇತರರು 42-52 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸೋದಕ್ಕೆ ಸಾಧ್ಯ ಆಗಬಹುದು ಅಂತ ಮತದಾನೋತ್ತರ ಸಮೀಕ್ಷೆ ನ್ಯೂಸ್ 18 ಈ ಒಂದು ಪೋಲ್ ಹಬ್ ಹೇಳ್ತಾ ಇದೆ. ಇನ್ನು ಲೋಕಪಾಲ್ ಗಮನಿಸೋದಾದ್ರೆ ನಾವು ಈಗಾಗಲೇ 325-335 ಎನ್ಡಿಎ ಪಡೆದುಕೊಳ್ಳುತ್ತೆ ಸ್ಥಾನಗಳನ್ನ ಅನ್ನೋದನ್ನ ಈಗಾಗಲೇ ಈ ಒಂದು ಸಂಸ್ಥೆ ಮಾಡಿರುವ ಸಮೀಕ್ಷೆ ಹೇಳ್ತಾ ಇದೆ. ಕಾಂಗ್ರೆಸ್ ಇಲ್ಲಿ 155-165 ಅಂದ್ರೆ ಮೈತ್ರಿಕೂಟ ಇಷ್ಟು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ರೆ, ಇತರರು 48-55 ಸ್ಥಾನಗಳನ್ನ ಪಡ್ಕೊಳ್ಬಹುದು ಅನ್ನೋದನ್ನ ಲೋಕಪಾಲ್ ಹೇಳ್ತಾ ಇದೆ.
ಜನ್ ಕಿ ಬಾತ್ ಅನ್ನ ನೋಡೋಣ. ಜನ್ ಕಿ ಬಾತ್ ಅಲ್ಲಿ 375 BJP ಅಂದ್ರೆ NDA ಪಡೆದುಕೊಳ್ಳುವ ಚಾನ್ಸಸ್ ಇದೆ. ಆದ್ರೆ ಇಲ್ಲಿ INDI ಕೂಟ 151 ಸ್ಥಾನಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಈ ಒಂದು ಸಂಸ್ಥೆ ಮಾಡಿರುವ ಸಮೀಕ್ಷೆ ಹೇಳ್ತಾ ಇದ್ರೆ, ಕೇವಲ ಇತರರು 15 ಸ್ಥಾನಗಳನ್ನಷ್ಟೇ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಜನ್ ಕಿ ಬಾತ್ ಹೇಳ್ತಾ ಇದೆ. PMRQ ಅಲ್ಲಿ 359 NDA ಇಲ್ಲಿ ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಇಷ್ಟು ಕ್ಷೇತ್ರಗಳಲ್ಲಿ ಅಂತ ಹೇಳಿದ್ರೆ, INDI ಕೂಟ 154 ಕ್ಷೇತ್ರಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದೆ. 30 ಇತರರು ಬೇರೆ ಕ್ಷೇತ್ರಗಳಲ್ಲಿ ಪಡ್ಕೊಳ್ಳಬಹುದು ಇತರರು ಅನ್ನೋದನ್ನು ಕೂಡ ಈಗಾಗಲೇ ಈ ಒಂದು PMRQ ಸಂಸ್ಥೆ ಮಾಡಿರುವಂತಹ ಸಮೀಕ್ಷೆ ಹೇಳ್ತಾ ಇದೆ. ಮ್ಯಾಟ್ರಿಕ್ಸ್ ನಾವು ಗಮನಿಸೋದಿದ್ರೆ 353-368 NDA ಇಲ್ಲಿ ಸ್ಥಾನಗಳನ್ನು ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಮತದಾನೋತ್ತರ ಸಮೀಕ್ಷೆ ಹೇಳ್ತಾ ಇದೆ. ಕಾಂಗ್ರೆಸ್ ಪ್ಲಸ್ ಇಲ್ಲಿ ನಾವು ಗಮನಿಸೋದಿದ್ರೆ 118-133 ಕ್ಷೇತ್ರಗಳನ್ನ ಗೆಲ್ಲಬಹುದು, 43-48 ಕ್ಷೇತ್ರಗಳನ್ನ ಇತರರು ಪಡ್ಕೊಳ್ಳಬಹುದು ಅನ್ನುವಂತಹ ಸಮೀಕ್ಷೆಯನ್ನ ಕೂಡ ಮ್ಯಾಟ್ರಿಕ್ಸ್ ಅಲ್ಲಿ ನಾವು ಗಮನಿಸಬಹುದು. ಡಿ ಡೈನಾಮಿಕ್ಸ್ ಏನು ಹೇಳುತ್ತೆ, 371 ಕ್ಷೇತ್ರಗಳಲ್ಲಿ BJP ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಮೈತ್ರಿಕೂಟ ಇಲ್ಲಿ 125 ಸ್ಥಾನಗಳನ್ನು ಪಡ್ಕೊಳ್ಳಬಹುದು ಅಂತ ನಾವು ಗಮನ. ಬ್ರೇಕ್ ಆದ್ಮೇಲೆ ನಮ್ಮ ಬೆಂಗಳೂರಿಗೆ ಮತ್ತೆ ಸ್ವಾಗತ. ವೀಕೆಂಡ್ ಮಸ್ತಿ ಮಾಡಲು ಎಣ್ಣೆ ಖರೀದಿ ಮಾಡಕ್ ಹೋದ್ರೆ ಎಣ್ಣೆ ಪ್ರಿಯರಿಗೆ ಶಾಕ್. ಇಂದು ಸಂಜೆ 4 ಗಂಟೆಯಿಂದಲೇ 5 ದಿನಗಳ ಕಾಲ ಮದ್ಯ ಮಾರಾಟ ಸ್ಥಗಿತ ಆಗಿದೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ. ಮದ್ಯ ಪ್ರಿಯರ ವೀಕೆಂಡ್ ಮಸ್ತಿಗೆ ಮತ ಎಣಿಕೆ ಕಿಕ್. 4-5 ದಿನಗಳ ಕಾಲ ಮದ್ಯ ಮಾರಾಟಕ್ಕೆ ಬ್ರೇಕ್. MLC ಚುನಾವಣೆ ಮತ್ತು ಲೋಕಸಭಾ ಹಾಗೂ ವಿಧಾನ ಪರಿಷತ್ ಚುನಾವಣೆ ಮತ ಎಣಿಕೆ ದೃಷ್ಟಿಯಿಂದ ರಾಜ್ಯಾದ್ಯಂತ 5 ದಿನಗಳ ಕಾಲ ಮದ್ಯ ಮಾರಾಟದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಲಿದೆ. ಇಂದು ಸಂಜೆ 4 ರಿಂದ June 6 ತನಕ ಮದ್ಯ ಮಾರಾಟಕ್ಕೆ ನಿಷೇಧ ಹೇರಲಾಗಿದೆ. June 3 ಮದ್ಯ ಮಾರಾಟಕ್ಕೆ ಅವಕಾಶ ನೀಡಲಾಗುತ್ತದೆ ಅಂತ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ದಯಾನಂದ್ ಮಾಹಿತಿ ನೀಡಿದ್ದಾರೆ. ಬಾರ್ ಅಸೋಸಿಯೇಷನ್ ಅವರೆಲ್ಲ ಹೇಳ್ತಾ ಇರುವಂತ ವಿಷಯ ತಮ್ಗೆಲ್ಲ ಗೊತ್ತಿದೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡಿ ನಿನ್ನೆ ಹೈಕೋರ್ಟ್ ನಲ್ಲಿ ಕೇಸ್ ಕೂಡ ಹಾಕಿದ್ರು. ಕೇಸು ಕೂಡ ನಮ್ಮ ಪರವಾಗಿ ನನ್ನ ಆದೇಶವನ್ನ ಎತ್ತಿ ಹಿಡಿದಿದೆ ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯ. ಒಂದು, ನಿರಂತರವಾಗಿ ಚುನಾವಣೆ ಎಣಿಕೆ 2 ಬಂದಿದೆ. 1-3 ತಾರೀಕು ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಚುನಾವಣೆ ಮುಕ್ತಾಯವಾಗುವ ಅವಧಿಗೆ 48 ಗಂಟೆ ಮುಂಚಿತವಾಗಿ ಯಾವುದೇ ಮದ್ಯಪಾನ ಮಾರಾಟ ಮಾಡುವಂತಿಲ್ಲ ಅನ್ನುವಂಥದ್ದು ಪೀಪಲ್ ರಿಪ್ರೆಸೆಂಟೇಟಿವ್ ಆಕ್ಟ್ 1951 ಅಲ್ಲಿ ಇರುವಂತಹ ಅಂಶ. ಮದ್ಯ ಮಾರಾಟ ನಿಷೇಧ ಮಾಡುವುದರಿಂದ ಬಾರ್ ಹಾಗೂ ರೆಸ್ಟೋರೆಂಟ್ ಉದ್ಯಮಕ್ಕೆ ಒಡೆತ ಬೀಳಲಿದೆ. ಒಂದು ವಾರಕ್ಕೆ ಅಬಕಾರಿ ಸುಂಕವಾಗಿ ಸರ್ಕಾರಕ್ಕೆ 100 ಕೋಟಿಗೂ ಅಧಿಕ ಮೊತ್ತ ನಷ್ಟವಾಗಲಿದೆ ಅಂತ ಬಾರ್ ಮಾಲೀಕರ ಸಂಘ ಅಸಮಾಧಾನ ಹೊರಹಾಕಿದೆ. ಒಂದು ವಾರ ಅಂತ ಹೇಳ್ಬೋದು, 5 ದಿನ ಅಂತ ಹೇಳಿದ್ರೆ 1-6 ತಾರೀಕುವರೆಗೂ ಕೂಡ ಸಂಪೂರ್ಣವಾಗಿ ಮದ್ಯ ವ್ಯಾಪಾರವನ್ನು ಕರ್ನಾಟಕದಾದ್ಯಂತ ಮುಚ್ಚಬೇಕಾಗುತ್ತೆ. ಬಹಳಷ್ಟು ನಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರಕ್ಕೂ ನಷ್ಟ ಆಗುತ್ತೆ, ನಮ್ಮ ವ್ಯಾಪಾರಸ್ಥರಿಗೂ ನಷ್ಟ. ಸರ್ಕಾರಕ್ಕೆ ಸುಮಾರು ನಾವು 40,000 ಕೋಟಿಯಷ್ಟು ವರಮಾನ ಕೊಡ್ತೇವೆ. 12,500 ಸನ್ನದ್ಧರಿದ್ದಾರೆ. ಈ 40,000 ಕೋಟಿ ಕೊಡುವಾಗ ಒಂದು ತಿಂಗಳಿಗೆ 3,500 ಕೋಟಿಯಷ್ಟು ನಾವು ವರಮಾನವನ್ನು ಸರ್ಕಾರ ಕೊಡಬೇಕು, ರಾಜಸ್ವ ಕೊಡಬೇಕು. ಅದು ಎವರೇಜ್ ಒಂದು 125 ಕೋಟಿಗೆ 150 ಕೋಟಿ ನಾವು ಒಂದು ದಿನಕ್ಕೆ ಅಷ್ಟು ಸರ್ಕಾರಕ್ಕೆ ಕೊಡ್ತೇವೆ. ಅದು ಲಾಸ್ ಆಗುತ್ತೆ 6 ದಿನಗಳ ಕಾಲ. ನಾಲ್ಕೈದು ದಿನಗಳ ಕಾಲ ಮದ್ಯದಂಗಡಿ ಬಂದ್ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಲಾಗಿತ್ತು. ಆದರೆ ಜಿಲ್ಲಾಧಿಕಾರಿಗಳ ಆದೇಶ ಎತ್ತಿ ಹಿಡಿದಿದೆ. ಸಾರ್ವಜನಿಕರಿಗೆ ಆಹಾರ ಆತಿಥ್ಯ ನೀಡುವುದನ್ನು ಮುಂದುವರಿಸಲು ಅವಕಾಶ ನೀಡಿದೆ. ಮುಂಜಾಗ್ರತೆಯಿಂದ ಎಣ್ಣೆ ಸ್ಟಾಕ್ ಇಟ್ಟುಕೊಂಡವರಿಗೆ ಮಾತ್ರ ವೀಕೆಂಡ್ ಮಸ್ತಿ, ಇಲ್ಲದಿದ್ರೆ ಎಣ್ಣೆ ಪ್ರಿಯರ ಪರದಾಟ ನಿಶ್ಚಿತ. ಆಶಿಕ್ ಮುಲ್ಕಿ, News 18. ಬೆಂಗಳೂರಲ್ಲಿ ಭರ್ಜರಿ ಪೂರ್ವ ಮುಂಗಾರು ಮಳೆ ನಂತರ ಈಗ ಮುಂಗಾರು ಪ್ರವೇಶವಾಗ್ತಿದೆ. ಪಕ್ಕದ ಕೇರಳದಲ್ಲಿ ಮುಂಗಾರು ಮಳೆ ಶುರುವಾಗಿದ್ದು ನಾಳೆ ಅಥವಾ ನಾಡಿದ್ರಿಂದ ಬೆಂಗಳೂರಲ್ಲೂ ಮುಂಗಾರು ಶುರುವಾಗುವ ಎಚ್ಚರಿಕೆ ಸಿಕ್ಕಿದೆ. ಇದರ ಬೆನ್ನಲ್ಲೇ ಪಾಲಿಕೆ ಅಲರ್ಟ್ ಆಗಿದೆ. ಬೆಂಗಳೂರಲ್ಲಿ ಮುಂಗಾರು ಪ್ರವೇಶ, ಬಿರುಗಾಳಿ ಮಳೆ ಅಲರ್ಟ್, BBMP ಕಟ್ಟೆಚ್ಚರ. ಬೆಂಗಳೂರಲ್ಲಿ ಈ ಬಾರಿ ಉತ್ತಮ ರೀತಿಯಲ್ಲಿ ಪೂರ್ವ ಮುಂಗಾರು ಮಳೆಯಾಗಿದೆ.
ಹೀಗಾಗಿ ಮುಂಗಾರು ಕೂಡ ತೀವ್ರ ರೀತಿಯಲ್ಲಿ ಮಳೆಯಾಗುವ ಎಚ್ಚರಿಕೆಯನ್ನ ರಾಜ್ಯ ಹವಾಮಾನ ಇಲಾಖೆ ಕೊಟ್ಟಿದೆ. ಸದ್ಯ ಕೇರಳದಲ್ಲಿ ಮುಂಗಾರು ಪ್ರವೇಶ ಕಂಡಿದ್ದು ಭಾರೀ ಮಳೆಯಾಗುತ್ತಿದೆ. ಜೂನ್ 2 ಅಂದರೆ ನಾಳೆಯಿಂದ ಬೆಂಗಳೂರಲ್ಲೂ ಕೂಡ ಮಳೆಯಾಗುವ ಮುನ್ಸೂಚನೆ ಇದೆ. ಬೆಂಗಳೂರಿಗೆ ಮುಂದಿನ 5 ಕಾಲ ಮಳೆಯ ಅಲರ್ಟ್ ನೀಡಲಾಗಿದೆ. ಕೇರಳದಲ್ಲಿ ಇಂದು ನೈಋತ್ಯ ಮಾನ್ಸೂನ್ ಇದೆ, ಮೇ 30 ಪ್ರವೇಶವಾಗಿದೆ. ಸಾಮಾನ್ಯವಾಗಿ ಕೇರಳದಲ್ಲಿ ಜೂನ್ 1 ಮಾನ್ಸೂನ್ ಪ್ರವೇಶವಾಗ್ತಿತ್ತು, ಆದರೆ ಈ ವರ್ಷ 2 ಮೊದಲ ಕೇರಳದಲ್ಲಿ ಮಾನ್ಸೂನ್ ಪ್ರವೇಶವಾಗಿದೆ. ಮುಂದೆ ಕರ್ನಾಟಕಕ್ಕೆ ಕೂಡ ಮಾನ್ಸೂನ್ ಬರುವ ಹೆಚ್ಚಿನ ಅನುಕೂಲಕರವಾದ ಹವಾಮಾನದ ಪರಿಸ್ಥಿತಿಗಳು ನಿರ್ಮಾಣವಾಗುವ ಸಾಧ್ಯತೆ ಇದೆ. ಸುಮಾರು ಜೂನ್ 2 ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಮತ್ತು ಕರಾವಳಿ ಜಿಲ್ಲೆಗಳಲ್ಲಿ ಮಾನ್ಸೂನ್ ಪ್ರವೇಶವಾಗುವ ಹೆಚ್ಚಿನ ನಿರೀಕ್ಷಣೆ ಇದೆ. ಜೂನ್ ತಿಂಗಳಲ್ಲಿ ಸಾಮಾನ್ಯ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಈಗ ಎಲ್ಲಿನೋ ಕಂಡೀಷನ್ಸ್ ಎಲ್ಲ ನ್ಯೂಟ್ರಲಿ ಬಂದಿರುವುದರಿಂದ ನಾನು ಜೂನ್ನಲ್ಲಿ ಸಾಮಾನ್ಯವಾಗಿ ಮಳೆ ಆಗುವ ಸಾಧ್ಯತೆ ಐತಿ. ಕಳೆದ 1 ಬೆಂಗಳೂರಲ್ಲಿ ಪೂರ್ವ ಮುಂಗಾರು ತಗ್ಗಿದ್ದು ಸರಾಸರಿ 30 ಉಷ್ಣಾಂಶ ದಾಖಲಾಗಿದೆ. ಇದು ಮುಂಗಾರು ಪ್ರವೇಶದ ಮುನ್ಸೂಚನೆಯಾಗಿದೆ. ಗಂಟೆಗೆ 40-50 ಕಿಲೋಮೀಟರ್ ವೇಗದಲ್ಲಿ ಗಾಳಿಯ ಜೊತೆಗೆ ಮಳೆಯಾಗಲಿದೆ. ಈ ಹಿನ್ನೆಲೆ ಬೆಂಗಳೂರಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮುಂಗಾರು ಮಳೆ ಎದುರಿಸಲು ಬಿಬಿಎಂಪಿ ರೆಡಿ. ಪ್ರತಿ ವರ್ಷ ಮಳೆಗಾಲಕ್ಕೂ ಮುನ್ನ ಬಿಬಿಎಂಪಿ ಸಿದ್ಧತೆ ಮಾಡಿಕೊಂಡಿದ್ದೇವೆ ಎಂದು ಹೇಳುವುದು ವಾಡಿಕೆ. ಆದರೆ ಪ್ರತಿ ಮಳೆಗಾಲಕ್ಕೂ ಬೆಂಗಳೂರಲ್ಲಿ ನೆರೆ ಅವಾಂತರ ಹಾಗೂ ಅನಾಹುತಗಳು ಕಟ್ಟಿಟ್ಟ ಬುತ್ತಿ. ಈ ಬಾರಿಯೂ ಮಳೆಗೆ ಸಿದ್ಧತೆ ಮಾಡಿಕೊಂಡಿರುವ ಬಿಬಿಎಂಪಿ ಅಧಿಕಾರಿಗಳು ಹೊಸ ಹೊಸ ಟೆಕ್ನಾಲಜಿಯ ಮೂಲಕ ನೆರೆ ತಡೆಗೆ ಮುಂದಾಗಿದ್ದಾರೆ. ನೆರೆ ಸೂಕ್ಷ್ಮ ಪ್ರದೇಶಗಳನ್ನು ಹಾದು ಹೋಗುವ ರಾಜಕಾಲುವೆಗಳಿಗೆ ಸೆನ್ಸಾರ್ ಅಳವಡಿಕೆ ಮಾಡಿದೆ. ಹೂಳೆತ್ತುವ ಕೆಲಸವೂ ಪ್ರಗತಿಯಲ್ಲಿದೆ. ಹವಾಮಾನ ಇಲಾಖೆಯ ಮುನ್ಸೂಚನೆ ಪ್ರಕಾರ 8 ಕೂಡ ಏನು ಬಂದಿದೆ ಆ ಪ್ರಕಾರ ಮಳೆ ಬರಲಿಕ್ಕೆ ಅವಕಾಶ ಬರಲಿಕ್ಕೆ ಚಾನ್ಸಸ್ ಇವೆ. ಆ ಪ್ರಕಾರ ನಾವು ಹೇಗಾದರೂ ತಮಗೆ ಹಿಡಿದಂತೆಯೇ ಎಲ್ಲ ನಮ್ಮ ಸ್ಟಾಮ್ ವಾಟರ್ ಡ್ರೈನ್ನಲ್ಲಿ ಭಾಳ ಯುದ್ಧೋಪಾದಿಯಲ್ಲಿ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಪ್ರತಿ 3 ಒಂದ್ಸಲ ಕ್ಲೀನಿಂಗ್ ನಡೀತದೆ. ಯಾವ ಯಾವ ಜಾಗದಲ್ಲಿ ಕ್ಲೀನಿಂಗ್ ಆಗದೆ ಸ್ಟ್ರಾಟಜಿಕ್ ಜಾಗದಲ್ಲಿನೇ ಇಟ್ಕೊಂಡು ನಾವು ಮಾಡ್ತಾ ಇದ್ದೆ, ಅದನ್ನು ಬಿಟ್ಟುಬಿಟ್ಟು ಈ ಸಲ ಎಲ್ಲ ಕಡೆಗೆ ಮಾಡ್ತಾ ಇದ್ದೇವೆ. ಸೈಡ್ ಡ್ರೈನ್ಸ್ ಯಾವ ನಮ್ಮ ಝೋನ್ನಲ್ಲಿ ಏನು ಕೆಲಸ ಮಾಡಬೇಕಾಗಿತ್ತು ಅವರು ಕೂಡ ಟೆಂಡರ್ ನಡೆಸಿ ಅದನ್ನು ಕೂಡ ಓಪನ್ ಮಾಡಿದ್ದಾರೆ. ಮಾಡಿಕೊಂಡು ಕ್ಲೀನಿಂಗ್ ನಡೀತಾ ಇದೆ, ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಹೀಗಾಗಿ ನಾವು ಈಗ ಕಳೆದ 2 ತಯಾರಿಕೆ ನೋಡಿದಲ್ಲಿ ಈ ವರ್ಷ ನಾವು ಜಾಸ್ತಿ ತಯಾರಿದ್ದೀವಿ. ಬೆಂಗಳೂರಿನ ಜನರಿಗೆ ಮಳೆಯ ಅಗತ್ಯ ಬಹಳಷ್ಟಿದೆ. ಇದರ ನಡುವೆ ನೆರೆ ಅನಾಹುತಗಳ ಭೀತಿಯೂ ಇದೆ. ಇವೆರಡನ್ನು ಪಾಲಿಕೆ ಈ ಬಾರಿ ಹೇಗೆ ನಿಭಾಯಿಸಲಿದೆ ಎನ್ನುವುದೇ ಈಗಿರುವ ಪ್ರಶ್ನೆ. ಆಶಿಕ್ ಮುಲ್ಕಿ, ನ್ಯೂಸ್ 18, ಬೆಂಗಳೂರು. ಈ ಎಲ್ಲಾ ಸುದ್ದಿಯೊಂದಿಗೆ ಇವತ್ತಿನ ನಮ್ಮ ಬೆಂಗಳೂರನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ ನ್ಯೂಸ್ 18 ಕನ್ನಡ, ಜಾಲ ನಮ್ಮದು, ಬಲ ನಿಮ್ಮದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18 ಕನ್ನಡ, ನಾನು ನವಿತಾ ಅಜಯ್. ನ್ಯೂಸ್ 18 ಕನ್ನಡದಲ್ಲಿ ಇವತ್ತು ನಾವು ಬಹಳ ಪ್ರಮುಖವಾದ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗಾಗಲೇ 18 ಲೋಕಸಭಾ ಚುನಾವಣೆ ನಡೆದಿದೆ. ಇವತ್ತು ಕೊನೆ ಹಂತದ ಚುನಾವಣೆಯು ನಡೆದು ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ಹೊರಬಿದ್ದಿದೆ. ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವವರು ಯಾರು ಅನ್ನೋದರ ಎಲ್ಲಾ ಲೆಕ್ಕಾಚಾರಗಳು ಕೂಡ ನಡೆದಿದೆ. ಹಾಗಾದ್ರೆ ಮತ್ತೆ 3 ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತಾ? ಹಾಗಾದ್ರೆ INDIA ಕೂಟ ಎಷ್ಟು ಸ್ಥಾನಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ? ಇವೆಲ್ಲದ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಕ್ಷಣದ ಹೆಡ್ಲೈನ್ಸ್. ದೇಶದಲ್ಲಿ ಮತ್ತೆ ಮೋದಿ ಮೇನಿಯಾ ಆರಂಭ. ಮತದಾನೋತ್ತರ ಸಮೀಕ್ಷೆಗಳಲ್ಲಿ NDAಗೆ ಅಧಿಕಾರ ಅಂತಿದೆ ಸಮೀಕ್ಷೆ. ಇಂಡಿಯಾ ಕೂಟದ ಶಕ್ತಿಯು ಹೆಚ್ಚಳ. ಕರ್ನಾಟಕದಲ್ಲಿ ಮತ್ತೆ ಬಿಜೆಪಿಯದ್ದೇ ಮೇಲುಗೈ. ಕಾಂಗ್ರೆಸ್ಗೆ ಸಮೀಕ್ಷೆಗಳಲ್ಲಿ 2 ಸ್ಥಾನ. JDSಗೂ 1-2 ಗೆಲುವು ಖಚಿತ ಅಂತಿವೆ ಚುನಾವಣೋತ್ತರ ಸಮೀಕ್ಷೆ. ತಮಿಳುನಾಡು, ಕೇರಳದಲ್ಲಿ ಕಮಲ ಅರಳೋದು ಖಚಿತ. ಈ ಸಲ ಬಿಜೆಪಿ 50+ ಸೀಟ್ ಗಿಟ್ಟಿಸೋದು ನಿಶ್ಚಿತ. ಆದರೂ ದಕ್ಷಿಣದಲ್ಲಿ ಇಂಡಿಯಾ ಕೂಟದ್ದೇ ಮೇಲುಗೈ. ಗುಜರಾತ್, ಮಧ್ಯಪ್ರದೇಶದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್. ಉತ್ತರ ಪ್ರದೇಶದಲ್ಲಿ 70 ಹೆಚ್ಚು ಸ್ಥಾನ ಕನ್ಫರ್ಮ್. ಕೈ ಹಿಡಿಯಲ್ಲ ಕಾಂಗ್ರೆಸ್ ಗ್ಯಾರಂಟಿ ಅಂತಿದೆ ಎಕ್ಸಿಟ್ ಪೋಲ್.
ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಎನ್ಡಿಎಗೆ ಬಹುಮತ, ದೇಶದ ಜನತೆಗೆ ಪ್ರಧಾನಿ ಮೋದಿ ಧನ್ಯವಾದ, ಸರ್ವೆ ನಂಬಲ್ಲ, ಇಂಡಿಯಾ ಕೂಟ ಗೆಲ್ಲತ್ತೆ ಅಂತಿದ್ದಾರೆ ಡಿಕೆಶಿ. ಕ್ಷೇತ್ರಗಳಲ್ಲಿ ಲೋಕಸಭೆಯ ನ್ಯೂಸ್ ಏನು, ನ್ಯೂಸ್ 18 ಸರ್ವೆ ಏನ್ ಹೇಳುತ್ತೆ, ಎನ್ಡಿಎ ಎಷ್ಟು ಸ್ಥಾನಗಳನ್ನ ಗೆದ್ದುಕೊಳ್ಳುತ್ತೆ, ಐಎನ್ಡಿಐ ಕೂಟಕ್ಕೆ ಎಷ್ಟು ಸ್ಥಾನ ಒಲಿಯುತ್ತೆ, ಎಲ್ಲದರ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 543 ಲೋಕಸಭಾ ಕ್ಷೇತ್ರಗಳಲ್ಲಿ ನ್ಯೂಸ್ 18 ಸರ್ವೆಯನ್ನ ಮಾಡಿದೆ. ಈ ಮಹಾ ಸಮೀಕ್ಷೆ ಏನ್ ಹೇಳ್ತಾ ಇದೆ, 543 ಕ್ಷೇತ್ರಗಳ ಪೈಕಿ ಎನ್ಡಿಎ 355-370 ಸ್ಥಾನಗಳನ್ನ ಗೆಲ್ಲುತ್ತೆ, ಐಎನ್ಡಿಐ ಕೂಟಕ್ಕೆ 125-140 ಸ್ಥಾನ ಸಿಗುತ್ತೆ, ಇತರರು 42-52 ಸ್ಥಾನಗಳನ್ನು ಪಡೆದುಕೊಳ್ತಾರೆ ಅಂತ ಹೇಳ್ತಾ ಇದೆ ಮತದಾನೋತ್ತರ ಸಮೀಕ್ಷೆ. ನ್ಯೂಸ್ 18 ನ ಈ ಸಮೀಕ್ಷೆ ಏನ್ ಹೇಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕಳೆದ ಬಾರಿ ಪಡೆದುಕೊಂಡ ದಿಕ್ಕಿಂತಲೂ ಈ ಸಲ ಇನ್ನೂ ಹೆಚ್ಚಿನ ಸ್ಥಾನವನ್ನ ಎನ್ಡಿಎ ಕೂಟ ಗೆಲ್ಲತ್ತೆ. ಐಎನ್ಡಿ ಕೂಟಕ್ಕೆ 125-140 ಸ್ಥಾನ ಅಂತ ಹೇಳಿದ್ರೆ, ಕಳೆದ ಬಾರಿ 91 ಸ್ಥಾನ ಇಡೀ ಯುಪಿಎ ಪಡ್ಕೊಂಡಿದ್ವಂಥದ್ದು, ಈ ಸಲ ಐಎನ್ಡಿಐ ಕೂಟ 125-140 ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ ಅನ್ನುವಂತಹ ಸಮೀಕ್ಷೆಗಳು ಈಗಾಗಲೇ ಈ ಒಂದು ಫಲಿತಾಂಶವನ್ನ ಹೇಳ್ತಾ ಇರುವಂಥದ್ದು. ಇತರರು 42-52 ಸ್ಥಾನಗಳನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ ಚುನಾವಣೋತ್ತರ ಸಮೀಕ್ಷೆಗಳು ಈಗಾಗಲೇ ಈ ಒಂದು ಮಾಹಿತಿಯನ್ನ ನೀಡ್ತಾ ಇರುವಂಥದ್ದು. ಪ್ರಮುಖವಾಗಿ ಈ ಸಲ ಎಷ್ಟರ ಮಟ್ಟಿಗೆ 400 ಪಾರ್ಮಾರ್ಥನ್ನ ಕೂಡ ಹೇಳ್ತಾ ಇದ್ರು, ಅಂದ್ರೆ ಈಗಾಗಲೇ 400 ಹೆಚ್ಚಿನ ಸ್ಥಾನವನ್ನು ನಾವು ಪಡ್ಕೊಳ್ತೀವಿ ಅನ್ನುವಂತಹ ಮಾತನ್ನ ಏನು ಪ್ರಧಾನಿ ನರೇಂದ್ರ ಮೋದಿ ಆದಿಯಾಗಿ ಬಿಜೆಪಿಯವರು ಹೇಳ್ತಾ ಇದ್ರು. ಹತ್ರ ಬರ್ತಾ ಇದ್ದಾರ ಅಂತ ಹೇಳಿದ್ರೆ ಬಿಜೆಪಿ ಪ್ಲಸ್ ಅಂದ್ರೆ ಮೈತ್ರಿಕೂಟ 35-370 ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳಿ ಮತದಾನೋತ್ತರ ಸಮೀಕ್ಷೆ ಹೇಳಿದ್ರೆ, ಕಾಂಗ್ರೆಸ್ ಪ್ಲಸ್ ಮೈತ್ರಿಕೂಟ ಅಂತ ಹೇಳಿದ್ರೆ ಈಗಾಗಲೇ ಐಎನ್ಜಿ ಕೂಟ 125-140 ಸ್ಥಾನಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇತರರು 42-52 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ಒಟ್ಟಾರೆಯಾಗಿ ಮತದಾನೋತ್ತರ ಸಮೀಕ್ಷೆಯಲ್ಲಿ ಕಂಡು ಬಂದಿರುವಂತಹ ಮಾಹಿತಿ ನೋಡ್ಬೋದು ನಾವು ಈಗಾಗಲೇ. ಪ್ರಮುಖವಾಗಿ ಈ ಸಲ ಯಾವ ರೀತಿಯಾಗಿ ಚುನಾವಣೆ ನಡೆದಿದೆ ಅನ್ನೋದು ನಮಗೆ ಗೊತ್ತಿದೆ, ಯಾವೆಲ್ಲ ವಿಚಾರಗಳು ಇಶ್ಯೂಸ್ ಆಗಿದೆ ಈ ಸಲ ಚುನಾವಣೆಯ ಸಂದರ್ಭದಲ್ಲಿ. ಪ್ರತಿ ರಾಜ್ಯದಲ್ಲೂ ಕೂಡ ಅನೇಕ ವಿಚಾರಗಳು ಇಶ್ಯೂಸ್ ಆಗಿದ್ದನ್ನು ನಾವು ಗಮನಿಸಬಹುದು. ಇಷ್ಟ ಆದರೂ ಕೂಡ ಬಿಜೆಪಿ ಈ ಸಲ ತುಂಬಾ ಕಡಿಮೆ ಸ್ಥಾನವನ್ನ ಅಂದ್ರೆ ಹೇಳಿದ್ರೆ ಅಧಿಕಾರವನ್ನ ಪಡೆಯುತ್ತೆ, ಆದ್ರೆ ಕಳೆದ ಬಾರಿಗಿಂತ ಕಡಿಮೆ ಪಡೆದುಕೊಳ್ಳಬಹುದು ಅನ್ನುವಂತಹ ಒಂದಷ್ಟು ಸಮೀಕ್ಷೆಗಳು ಕೂಡ ಬಂದಿದ್ದನ್ನ ನಾವು ಗಮನಿಸಬಹುದು. ಆದ್ರೆ ಆ ಎಲ್ಲ ಸಮೀಕ್ಷೆಗಳನ್ನ ಹೊರತುಪಡಿಸಿ ಈಗ ಮತದಾನೋತ್ತರ ಸಮೀಕ್ಷೆಗಳು ಇವತ್ತು ನಡೆದಿದೆಯಲ್ಲ, ಆ ಸಮೀಕ್ಷೆಗಳ ಮಾಹಿತಿಯನ್ನ ನೋಡೋದಾದ್ರೆ ಇಂಡಿಯಾ ಅಂದ್ರೆ ಐಎನ್ಡಿಐ ಕೂಟ 125-140 ಸ್ಥಾನಗಳು, ಬಿಜೆಪಿ ಪ್ಲಸ್ ಅಂದ್ರೆ ಎನ್ಡಿಎ ಈಗಾಗಲೇ 370 ಕೂಡ ಸ್ಥಾನಗಳನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸಬಹುದು. ಒಟ್ಟಾರೆಯಾಗಿ ಬೇರೆ ಬೇರೆ ಸಮೀಕ್ಷೆಗಳು, ಬೇರೆ ಬೇರೆ ಸಂಸ್ಥೆಗಳು ನಡೆಸಿರುವಂತಹ ಸಮೀಕ್ಷೆಗಳು ಏನೇನು ಹೇಳುತ್ತೆ ಅನ್ನೋದರ ಕ್ವಿಕ್ ನೋಟವನ್ನು ನಾವು ಒಂದ್ಸಲ ಗಮನಿಸೋಣ. ಇಲ್ಲಿ ನ್ಯೂಸ್ 18 ನ ಈ ಒಂದು ಸಮೀಕ್ಷೆಯಲ್ಲಿ 355-370 ಸ್ಥಾನವನ್ನ ಎನ್ಡಿಎ ಕೂಟ ಪಡ್ಕೊಂಡ್ರೆ, ಕಾಂಗ್ರೆಸ್ ಮೈತ್ರಿಕೂಟ 125-140 ಸ್ಥಾನಗಳನ್ನ ಪಡ್ಕೊಳ್ಳುವುದಕ್ಕೆ ಸಾಧ್ಯ ಆಗತ್ತೆ ಅನ್ನೋದು, ಇತರರು 42-52 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸೋದಕ್ಕೆ ಸಾಧ್ಯ ಆಗಬಹುದು ಅಂತ ಮತದಾನೋತ್ತರ ಸಮೀಕ್ಷೆ ನ್ಯೂಸ್ 18 ನ ಈ ಒಂದು ಪೂಲ್ ಹಬ್ ಹೇಳ್ತಾ ಇದೆ. ಇನ್ನು ಲೋಕಪಾಲ್ ಗಮನಿಸೋದಾದ್ರೆ ನಾವು ಈಗಾಗಲೇ 325-335 ಎನ್ಡಿಎ ಪಡೆದುಕೊಳ್ಳುತ್ತೆ ಸ್ಥಾನಗಳನ್ನ ಅನ್ನೋದನ್ನ ಈಗಾಗಲೇ ಈ ಒಂದು ಸಂಸ್ಥೆ ಮಾಡಿರುವ ಸಮೀಕ್ಷೆ ಹೇಳ್ತಾ ಇದೆ. ಕಾಂಗ್ರೆಸ್ ಇಲ್ಲಿ 155-165 ಅಂದ್ರೆ ಮೈತ್ರಿಕೂಟ ಇಷ್ಟು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ರೆ, ಇತರರು 48-55 ಸ್ಥಾನಗಳನ್ನ ಪಡ್ಕೊಳ್ಬಹುದು ಅನ್ನೋದನ್ನ ಲೋಕಪಾಲ್ ಹೇಳ್ತಾ ಇದೆ. ಜನ್ ಕಿ ಬಾತ್ ಅನ್ನ ನೋಡೋಣ. ಜನ್ ಕಿ ಬಾತ್ ಅಲ್ಲಿ 375 ಬಿಜೆಪಿ ಅಂದ್ರೆ ಎನ್ಡಿಎ ಪಡೆದುಕೊಳ್ಳುವ ಚಾನ್ಸಸ್ ಇದೆ, ಆದ್ರೆ ಇಲ್ಲಿ ಐಎನ್ಡಿಐ ಕೂಟ 151 ಸ್ಥಾನಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಈ ಒಂದು ಸಂಸ್ಥೆ ಮಾಡಿರುವ ಸಮೀಕ್ಷೆ ಹೇಳ್ತಾ ಇದ್ರೆ, ಕೇವಲ ಇತರರು 15 ಸ್ಥಾನಗಳನ್ನಷ್ಟೇ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಜನ್ ಕಿ ಬಾತ್ ಹೇಳ್ತಾ ಇದೆ. ಪಿ ಮಾರ್ ಕ್ಯೂ ಅಲ್ಲಿ 359 ಎನ್ಡಿಎ ಇಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ ಇಷ್ಟು ಕ್ಷೇತ್ರಗಳಲ್ಲಿ ಅಂತ. 9
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18. ನಾನು ಚೇತನ್ ಹೂಗಾರ್. ಈಗ ಈ ಕ್ಷಣದ ಹೆಡ್ಲೈನ್ಸ್. ದೇಶದಲ್ಲಿ ಮತ್ತೆ ಮೋದಿ ಮೇನಿಯಾ ಆರಂಭ. ಎನ್ಡಿಎಗೆ ಅಧಿಕಾರ ಅಂತಿದೆ. ಮತದಾನೋತ್ತರ ಸಮೀಕ್ಷೆ. ಇಂಡಿಯಾ ಕೂಟದ ಶಕ್ತಿಯು ಹೆಚ್ಚಳ. ಕರ್ನಾಟಕದಲ್ಲಿ ಮತ್ತೆ ಬಿಜೆಪಿಯದ್ದೇ ಮೇಲುಗೈ. ಕಾಂಗ್ರೆಸ್ಗೆ ಸಮೀಕ್ಷೆಗಳಲ್ಲಿ ಎರಡನೇ ಸ್ಥಾನ. ಜೆಡಿಎಸ್ಗೂ ಒಂದೆರಡು ಗೆಲುವು ಖಚಿತ ಅಂತಿವೆ ಚುನಾವಣೋತ್ತರ ಸಮೀಕ್ಷೆ. ತಮಿಳುನಾಡು ಕೇರಳದಲ್ಲಿ ಕಮಲ ಅರಳೋದು ಖಚಿತ. ಈ ಸಲ ಬಿಜೆಪಿ 50+ ಸೀಟು ಗೆಟ್ಟಿಸಿಕೊಳ್ಳೋದು ನಿಶ್ಚಿತ. ಆದರೂ ದಕ್ಷಿಣದಲ್ಲಿ ಇಂಡಿಯಾ ಕೂಟದ್ದೇ ಮೇಲುಗೈ. ಗುಜರಾತ್ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್. ಉತ್ತರ ಪ್ರದೇಶದಲ್ಲಿ 70+ ಹೆಚ್ಚು ಸ್ಥಾನ ಕನ್ಫರ್ಮ್. ಕೈ ಹಿಡಿಯಲ್ಲ ಕಾಂಗ್ರೆಸ್ ಗ್ಯಾರಂಟಿ ಅಂತಿದೆ ಎಕ್ಸಿಟ್ ಪೋಲ್. ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಎನ್ಡಿಎಗೆ ಬಹುಮತ. ದೇಶದ ಜನತೆಗೆ ಪ್ರಧಾನಿ ಮೋದಿ ಧನ್ಯವಾದ. ಸರ್ವೆ ನಂಬಲ್ಲ, ಇಂಡಿಯಾ ಕೂಟ ಗೆಲ್ಲುತ್ತೆ ಅಂತಿದ್ದಾರೆ ಡಿಕೆಶಿ. ಐದ್ನೂರ ಕ್ಷೇತ್ರಗಳಲ್ಲಿ ಲೋಕಸಭೆಗೆ ನ್ಯೂಸ್ 18 ಸರ್ವೆ ಮಾಡಿದೆ. ಈಗಾಗಲೇ ಎನ್ಡಿಎ 355-370 ಸೀಟ್ ಗೆಲ್ಲುತ್ತೆ ಅನ್ನೋದು ಎಕ್ಸಿಟ್ ಪೋಲ್ನಲ್ಲಿ ಗೊತ್ತಾಗಿದೆ. ಮತ್ತೊಂದು ಕಡೆ ಐ ಕೂಟಕ್ಕೆ 125-140 ಸ್ಥಾನ ಅನ್ನೋದು ಗೊತ್ತಾಗಿದೆ. ಇತರೆ 42-52 ಸ್ಥಾನಗಳು ಅಂತಿದೆ ಮತದಾನೋತ್ತರ ಸಮೀಕ್ಷೆ. ಈಗಾಗಲೇ ನ್ಯೂಸ್ 18 ಸಮೀಕ್ಷೆ ಮಾಡಿರುವಂಥದ್ದು ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 355-370, ಅದೇ ರೀತಿಯಾಗಿ ಕಾಂಗ್ರೆಸ್ 125-140 ಸ್ಥಾನ, ಇನ್ನ ಇತರೆ 42-52 ಸ್ಥಾನ ಗೆಲ್ಲುತ್ತೆ ಅನ್ನೋದು ಈಗ ನ್ಯೂಸ್ 18 ಎಕ್ಸಿಟ್ ಪೋಲ್ ಹಬ್ನಲ್ಲಿ ಗೊತ್ತಾಗಿದೆ. 355-370 ಬಿಜೆಪಿ ಪಡ್ಕೊಂಡ್ರೆ 125-140 ಕಾಂಗ್ರೆಸ್ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಅದರ್ಸ್ ಕೂಡ 42-52 ಪಡ್ಕೊಳ್ಳುತ್ತೆ ಅನ್ನುವಂಥದ್ದು ಈಗ ಈ ಒಂದು ಎಕ್ಸಿಟ್ ಪೋಲ್ನಲ್ಲಿ ಗೊತ್ತಾಗಿದೆ. ಈಗಾಗಲೇ 7 ಹಂತಗಳ ಲೋಕಸಭಾ ಚುನಾವಣೆ ಮುಕ್ತಾಯವಾಗಿದ್ದು ಎಲ್ಲರ ಚಿತ್ತ ಈಗ ಜೂನ್ 4ರತ್ತ ನೆಟ್ಟಿರುವಂಥದ್ದು. ಏನಾಗುತ್ತೆ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಮತ್ತೊಂದು ಕಡೆ ನ್ಯೂಸ್ 18 ಸರ್ವೆ ಕೂಡ ಮಾಡಿರುವಂಥದ್ದು. ನ್ಯೂಸ್ 18 ಸರ್ವೆಯಲ್ಲಿ ಬಿಜೆಪಿ +355-370 ಅದೇ ರೀತಿಯಾಗಿ ಕಾಂಗ್ರೆಸ್ +125-140 ಸ್ಥಾನ, ಅದೇ ರೀತಿಯಾಗಿ ಅದರ್ಸ್ 42-52 ಸ್ಥಾನ ಗೆಲ್ಲುತ್ತೆ ಅನ್ನೋದು ನ್ಯೂಸ್ 18 ಎಕ್ಸಿಟ್ ಪೋಲ್ ಹಬ್ನಲ್ಲಿ ತಿಳಿದು ಬಂದಿದೆ. ಇನ್ನು 543 ಕ್ಷೇತ್ರಗಳ ನ್ಯೂಸ್ 18 ಸರ್ವೆ ಔಟ್ ಆಗಿರುವಂಥದ್ದು. ಎನ್ಡಿಎ 355-370, ಅದೇ ರೀತಿಯಾಗಿ ಇಂಡಿ ಕೂಟಕ್ಕೆ 125-140 ಸ್ಥಾನ, ಇತರೆ 42-52 ಸ್ಥಾನಗಳ ನಿರೀಕ್ಷೆ ಇದೆ. ಮತ್ತೊಂದು ಕಡೆ ಲೋಕಪಾಲ್ ಪ್ರಕಾರ 325-335, ಕಾಂಗ್ರೆಸ್ 151, ಇನ್ನು ಇತರೆ 48-55. ನ ಜನ್ ಕಿ ಬಾತ್ ಸರ್ವೆ ಪ್ರಕಾರ 375-151, ಅದೇ ರೀತಿಯಾಗಿ ಅದರ್ಸ್ 15 ಸ್ಥಾನ. ಇನ್ನು ಪಿ ಮಾರ್ಕ್ ಪ್ರಕಾರ ಬಿಜೆಪಿ 359, ಕಾಂಗ್ರೆಸ್ 154, ಇತರೆ 30 ಸ್ಥಾನ. ಇನ್ನು ಮಾರ್ಟೀಸ್ ಪ್ರಕಾರ 353-368 ಬಿಜೆಪಿ, ಕಾಂಗ್ರೆಸ್ 118-133, ಅದರ್ಸ್ 43-48. ಇನ್ನು ನೆಕ್ಸ್ಟ್ ನೋಡೋದಾದರೆ ಡೈನಾಮಿಕ್ಸಲ್ಲಿ ಬಿಜೆಪಿ 371 ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಕಾಂಗ್ರೆಸ್ 125 ಸ್ಥಾನ. ಇನ್ನು ಇಂಡಿಯಾ ನ್ಯೂಸ್ನಲ್ಲಿ ಬಿಜೆಪಿ +371 ಅಂತ ಸರ್ವೆಯಲ್ಲಿ ಬಹಿರಂಗ ಆಗಿದೆ. ಕಾಂಗ್ರೆಸ್ +125 ಅಂತ ಗೊತ್ತಾಗಿದೆ.
ಅದೇ ರೀತಿಯಾಗಿ ಅದರ್ಸ್ 47 ಸ್ಥಾನಗಳು ಗಿಟ್ಟಿಸಿಕೊಳ್ಳಬಹುದು ಅನ್ನೋದು ಗೊತ್ತಾಗಿದೆ ಇಂಡಿಯಾ ನ್ಯೂಸ್ನಲ್ಲಿ ಸರ್ವೆ ಪ್ರಕಾರ. ಇನ್ನು ನ್ಯೂಸ್ ನೇಷನ್ನಲ್ಲಿ ಬಿಜೆಪಿ ಪ್ಲಸ್ 378, ಕಾಂಗ್ರೆಸ್ 169, ಅದೇ ರೀತಿಯಾಗಿ ಅದರ್ಸ್ ಬಂದ್ಬಿಟ್ಟು 23 ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಭವಿಷ್ಯ ನುಡಿದಿವೆ. ನಾ ಕೊನೆಯದಾಗಿ ಜಿ ನ್ಯೂಸ್ ನೋಡೋದಾದರೆ ಇಲ್ಲಿ ಬಿಜೆಪಿ ಪ್ಲಸ್ 369, ಕಾಂಗ್ರೆಸ್ ಪ್ಲಸ್ 133, ಅದರ್ಸ್ 68 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಇಲ್ಲಿ ಸರ್ವೆ ಹೇಳ್ತಾ ಇರುವಂಥದ್ದು ಜಿ ನ್ಯೂಸ್ ಸರ್ವೆ. ಈಗಾಗಲೇ ಎಲ್ಲ ಸಂಸ್ಥೆಗಳು ಸರ್ವೆ ಮಾಡಿರುವಂಥದ್ದು, ಎಲ್ಲ ಸರ್ವೆಗಳಲ್ಲೂ ಕೂಡ ಬಿಜೆಪಿ ಮೇಲುಗೈಯನ್ನು ಸಾಧಿಸಿದೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಕೂಡ ಎರಡನೇ ಸ್ಥಾನವನ್ನು ಪಡ್ಕೊಳ್ತಾ ಇದೆ. ಇನ್ನು ರಿಪಬ್ಲಿಕ್ ಅಲ್ಲಿ ನೋಡೋದಾದ್ರೆ 359 ಬಿಜೆಪಿ ಪ್ಲಸ್, ಕಾಂಗ್ರೆಸ್ ಪ್ಲಸ್ 154, ಅದರ್ಸ್ 30. ಇನ್ನು ದೈನಿಕ್ ಭಾಸ್ಕರ್ ಅಲ್ಲಿ ನೋಡೋದಾದ್ರೆ ಬಿಜೆಪಿ ಪ್ಲಸ್ 281 350 ಅಂತ ಹೇಳಲಾಗ್ತಾ ಇದೆ, ಕಾಂಗ್ರೆಸ್ ಪ್ಲಸ್ 145 201 ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಅದರ್ಸ್ 33-49 ಸ್ಥಾನ ಗೆಲ್ಲಬಹುದು ಅನ್ನೋದು ಈ ಸಮೀಕ್ಷೆ ಹೇಳ್ತಾ ಇದೆ. ಈಗಾಗಲೇ ಎಲ್ಲ ಸಂಸ್ಥೆಗಳು ಸಮೀಕ್ಷೆಯನ್ನು ಮಾಡಿರುವಂಥದ್ದು, ಆ ಸಮೀಕ್ಷೆಯ ವರದಿ ಬಹಿರಂಗ ಆಗಿದೆ. ಇನ್ನೇನು 3 ದಿನದಲ್ಲಿ ರಿಸಲ್ಟ್ ಕೂಡ ಬರಲಿದೆ. ಇನ್ನು ನ್ಯೂಸ್ ಏಟಿನ್ ಜೊತೆ ಅನೇಕ ಸಂಸ್ಥೆಗಳ ಸಮೀಕ್ಷೆ ಲೆಕ್ಕಾಚಾರ ಇದು. ಕರ್ನಾಟಕ ಲೋಕಸಭೆಯಲ್ಲಿ ಮತ್ತೆ ಬಿಜೆಪಿಯದ್ದೇ ಮೇಲುಗೈ ಸಾಧಿಸಿದೆ. ನ್ಯೂಸ್ ಏಟಿನ್ ಜೊತೆ ಅನೇಕ ಸಂಸ್ಥೆಗಳ ಲೆಕ್ಕಾಚಾರ, ಕರ್ನಾಟಕದಲ್ಲಿ ಮತ್ತೆ ಲೋಕಸಭೆಯಲ್ಲಿ ಬಿಜೆಪಿಯದ್ದೇ ಮೇಲುಗೈ ಸಾಧಿಸಿದೆ. ಬಿಜೆಪಿಗೆ 20-22 ಸ್ಥಾನ ಸಿಗುತ್ತೆ ಅನ್ನೋದು ಮಾಹಿತಿ ಹೊರಬಿದ್ದಿದೆ. ಅದೇ ರೀತಿಯಾಗಿ ಜೆಡಿಎಸ್ಗೆ 1-3 ಸೀಟು ಗೆಲ್ಲಬಹುದಂತೆ, ಕಾಂಗ್ರೆಸ್ಗೆ 5-7 ಸೀಟಿನ ನಿರೀಕ್ಷೆ ಇರುವಂಥದ್ದು. ಇದು ಕರ್ನಾಟಕದ್ದು ನಾವು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇರುವಂಥದ್ದು. ಬಿಜೆಪಿ 20-22, ಜೆಡಿಎಸ್ಗೆ 3 ಸ್ಥಾನ, ಅದೇ ರೀತಿಯಾಗಿ ಕಾಂಗ್ರೆಸ್ಗೆ 5-7 ಸೀಟಿನ ನಿರೀಕ್ಷೆ ಇರುವಂಥದ್ದು. ಕರ್ನಾಟಕದಲ್ಲೂ ಕೂಡ ಬಿಜೆಪಿ ಮೇಲುಗೈಯನ್ನು ಸಾಧಿಸಿರುವಂಥದ್ದು. ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ಬಿಜೆಪಿ ತನ್ನ ಸೀಟುಗಳನ್ನು ಗೆಲ್ಲಲೇಬೇಕು ಅನ್ನುವಂಥದ್ದನ್ನು ಹಠಕ್ಕೆ ಬಿದ್ದು ಈಗಾಗಲೇ ಮತಬೇಟೆಯನ್ನು ಆಡಿರುವಂಥದ್ದು ಬಿಜೆಪಿ. ನೀವು ಗಮನಿಸ್ತಾ ಇರ್ಬೋದು ಕರ್ನಾಟಕದಲ್ಲಿ 21-24 ಸ್ಥಾನ ಕಾಂಗ್ರೆಸ್, 3-7 ಜೆಡಿಎಸ್, 1-2. ಅಂದರೆ ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಆಲ್ಮೋಸ್ಟ್ 25-26 ಸ್ಥಾನ ಗೆಲ್ಲಬಹುದು. ಮೈತ್ರಿ ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಈ ಬಾರಿಯೂ ಕೂಡ ಬಿಜೆಪಿ ಮೇಲುಗೈ ಸಾಧಿಸಿರೋದು ಈಗ ಈ ಒಂದು ಎಕ್ಸಿಟ್ ಪೋಲ್ನಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಕಾಂಗ್ರೆಸ್ ಕೂಡ 3-7 ಸ್ಥಾನ ಗೆಲ್ಲಬಹುದು ಅನ್ನೋದು ಇಲ್ಲಿ ಸಮೀಕ್ಷೆ ಬಹಿರಂಗ ಆಗಿರುವಂಥದ್ದು. ಅದೇ ರೀತಿಯಾಗಿ ಜೆಡಿಎಸ್ ಕೂಡ 1-2 ಸ್ಥಾನ ಗೆಲ್ಲಬಹುದು ಅನ್ನೋದು. ಈಗಾಗಲೇ ಕಾಂಗ್ರೆಸ್ ಹೇಳ್ತಾ ಇತ್ತು 2 ಡಿಜಿಟ್ಗೆ ನಾವು ಹೋಗ್ತೀವಿ ಅಂತ ಹೇಳಿಬಿಟ್ಟು, ಆದರೆ ಇಲ್ಲಿ ಸಮೀಕ್ಷೆಗಳ ಪ್ರಕಾರ ಅವರು ಅಂದುಕೊಂಡಂಥ ನಿರೀಕ್ಷೆ ಇಲ್ಲ. ಇನ್ನು ಕರ್ನಾಟಕದಲ್ಲಿ ಇಂಡಿಯಾ ಟುಡೇ ಪ್ರಕಾರ ಬಿಜೆಪಿ 20-22 ಸ್ಥಾನ ಗೆಲ್ಲುವಂತಹ ಸಮೀಕ್ಷೆ ಹೊರಬಿದ್ದಿದೆ. ಕಾಂಗ್ರೆಸ್ 3-5 ಸ್ಥಾನ, ಜೆಡಿಎಸ್ 2-3 ಸ್ಥಾನ ಗೆಲ್ಲಲಿದೆ ಅನ್ನೋದು ಇಂಡಿಯಾ ಟುಡೇಯ ಸಮೀಕ್ಷೆ ಆಗಿರುವಂಥದ್ದು. ಕರ್ನಾಟಕದಲ್ಲಿ 28 ಕ್ಷೇತ್ರಗಳಲ್ಲಿ ಬಿಜೆಪಿ 20-22 ಸ್ಥಾನ ಗೆಲ್ಲಲಿದೆ ಅನ್ನುವಂಥದ್ದು ಇಂಡಿಯಾ ಟುಡೇ ಸಮೀಕ್ಷೆಯಾಗಿದೆ. ಕಾಂಗ್ರೆಸ್ 3-5, ಜೆಡಿಎಸ್ 2-3 ಸ್ಥಾನ ಗೆಲ್ಲಲಿದೆಯಂತೆ. ಇನ್ನು ಪೋಲ್ಸ್ ಪಾರ್ಟ್ ಪ್ರಕಾರ ಕಾಂಗ್ರೆಸ್ 7-8 ಸ್ಥಾನ ಗೆಲ್ಲಲಿದೆ ಅನ್ನೋದು ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಅದೇ ರೀತಿಯಾಗಿ ಬಿಜೆಪಿ 17-18 ಸ್ಥಾನ ಗೆಲ್ಲಲಿದೆ ಅನ್ನೋದು ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಪೋಲ್ಸ್ ಪಾರ್ಟ್ ಪ್ರಕಾರ ಜೆಡಿಎಸ್ 1-2 ಸ್ಥಾನ ಗೆಲ್ಲಲಿದೆ ಅನ್ನೋದು ಪೋಲ್ಸ್ ಪಾರ್ಟ್ ಸಮೀಕ್ಷೆಯಲ್ಲಿ ಈ ಒಂದು ಸುದ್ದಿ ಹೊರಬಿದ್ದಿರುವಂಥದ್ದು. ಈಗಾಗಲೇ ಹಲವು ಸಂಸ್ಥೆಗಳು ಸಮೀಕ್ಷೆಯನ್ನು ನಡೆಸಿರುವಂಥದ್ದು, ಎಲ್ಲ ಸಂಸ್ಥೆಗಳು ಸಮೀಕ್ಷೆಯಲ್ಲೂ ಕೂಡ ಬಿಜೆಪಿ ಮೇಲುಗೈ ಸಾಧಿಸಿರೋದು ಗೊತ್ತಾಗ್ತಾ ಇದೆ. ಇನ್ನು ಇಂಡಿಯಾ ಟಿವಿ ಸಮೀಕ್ಷೆ ಪ್ರಕಾರ ನೋಡೋದಾದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ 7-8 ಸ್ಥಾನ ಗೆಲ್ಲಲಿದೆ. ಅದೇ ರೀತಿಯಾಗಿ ಬಿಜೆಪಿ 18-22 ಸ್ಥಾನ ಗೆಲ್ಲಲಿದೆ, ಜೆಡಿಎಸ್ 1-3 ಸ್ಥಾನ. ಇದು ಇಂಡಿಯಾ ಟಿವಿ ಸಮೀಕ್ಷೆ
ನಡೆಸಿರುವಂತಹ ವರದಿ ಇದು. ಬಿಜೆಪಿ 18-22, ಕಾಂಗ್ರೆಸ್ 7-8, ಅದೇ ರೀತಿಯಾಗಿ JDS 1-3. ಬಿಜೆಪಿ ಮತ್ತು JDS ಮೈತ್ರಿ ಆಗಿರೋದ್ರಿಂದ ಇಲ್ಲಿ ಮತ್ತಷ್ಟು ಬಲ ಪಡ್ಕೊಳ್ಳುತ್ತೆ ಬಿಜೆಪಿ. ಈಗ ಟೈಮ್ಸ್ ನೌ ಸಮೀಕ್ಷೆಯ ವರದಿ ನೋಡೋದಾದ್ರೆ ನಾವಿಲ್ಲಿ ಬಿಜೆಪಿ 23-26 ಸ್ಥಾನ ಗೆಲ್ಲಲಿದೆ ಅನ್ನೋದು ಅಂದಾಜಿಸಲಾಗಿದೆ. ಅದೇ ರೀತಿಯಾಗಿ ಕಾಂಗ್ರೆಸ್ 3-7 ಸ್ಥಾನ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ JDSನ 0 ಸ್ಥಾನವನ್ನು ಗೆಲ್ಲಲಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅಂದರೆ ಯಾವುದೇ ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇಲ್ಲ ಅನ್ನೋದು ಟೈಮ್ಸ್ ನಾವು ಹೇಳ್ತಾ ಇರುವಂಥದ್ದು. ಬಿಜೆಪಿ 23-26, ಕಾಂಗ್ರೆಸ್ 3-7, JDS 0 ಅನ್ನೋದು ಟೈಮ್ಸ್ ನೌನ ಸಮೀಕ್ಷೆಯ ವರದಿ ಆಗಿರುವಂಥದ್ದು. ಇದು ಕರ್ನಾಟಕದಲ್ಲಿ ಆಗಿರುವಂಥ ಸಮೀಕ್ಷೆ ಇದು. ಟೈಮ್ಸ್ ನೌ ಸಮೀಕ್ಷೆಯನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಬಿಜೆಪಿ 23-26, ಅದೇ ರೀತಿಯಾಗಿ JDS ಏನು ಇಲ್ಲ ಅನ್ನೋದು ಗೊತ್ತಾಗ್ತದೆ. ಮತ್ತೊಂದು ಕಡೆ ಸಿ ವೋಟರ್ ಸಮೀಕ್ಷೆ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಕಾಂಗ್ರೆಸ್ 3-5 ಸ್ಥಾನವನ್ನು ಪಡ್ಕೊಳ್ಳಲಿದೆ ರಾಜ್ಯದಲ್ಲಿ. ಬಿಜೆಪಿ 23-25 ಸ್ಥಾನಗಳನ್ನು ಗೆಲ್ಲಲಿದೆ ಅನ್ನೋದು ಸಿ ವೋಟರ್ನ ಸಮೀಕ್ಷೆಯಾಗಿದೆ. JDS 0 ಅನ್ನೋದು ಇಲ್ಲಿ ಈ ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಬಿಜೆಪಿ 23-25, ಕಾಂಗ್ರೆಸ್ 3-5, JDS 0 ಅನ್ನೋದು ಸಿ ವೋಟರ್ನ ಸಮೀಕ್ಷೆಯ ವರದಿಯಾಗಿರುವಂಥದ್ದು. ರಾಜ್ಯದ 28 ಕ್ಷೇತ್ರಗಳಲ್ಲಿ ಬಿಜೆಪಿ 23-25 ಸ್ಥಾನ ಗೆಲ್ಲುತ್ತೆ ಅನ್ನೋದು ನಿರೀಕ್ಷೆ ಇದೆ ಸಿ ವೋಟರ್ನ ಸಮೀಕ್ಷೆ ಪ್ರಕಾರ. ಮತ್ತೊಂದು ಕಡೆ ಟುಡೇಸ್ ಚಾಣಕ್ಯ ಪ್ರಕಾರ ನಾವು ನೋಡೋದಾದ್ರೆ ಬಿಜೆಪಿ 24+ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. ಅದೇ ರೀತಿಯಾಗಿ ಕಾಂಗ್ರೆಸ್ 4 ಸ್ಥಾನ ಗೆಲ್ಲಲಿದೆ ಅನ್ನೋದು ಅಂದಾಜಿಸಲಾಗಿದೆ. ಅದರ್ಸ್ ಇಲ್ಲಿ 0 ಅಂತ ಗೊತ್ತಾಗ್ತಾ ಇದೆ. ಬಿಜೆಪಿ ಪ್ಲಸ್ ನಾವು ನಿಮ್ಗೆ ಹೇಳಿದ್ವಲ್ಲ, ಇಲ್ಲಿ ಮೈತ್ರಿ ಆಗಿದೆ ರಾಜ್ಯದಲ್ಲಿ. 24 ಸ್ಥಾನ ಅನ್ನೋದು ಗೊತ್ತಾಗ್ತಾ ಇದೆ JDS ಮತ್ತು ಬಿಜೆಪಿ ಪ್ಲಸ್. ಇನ್ನು ಕಾಂಗ್ರೆಸ್ 4 ಸ್ಥಾನ ಗೆಲ್ಲದೆ ಅನ್ನೋದು ಟುಡೇಸ್ ಚಾಣಕ್ಯ ಸಮೀಕ್ಷೆಯ ವರದಿ ಇದು. ಬಿಜೆಪಿ ಪ್ಲಸ್ JDS ಎರಡೂ ಕೂಡ 24 ಸ್ಥಾನ ಗೆಲ್ಲಲಿದೆ ಅನ್ನೋದು ವರದಿ. ಇನ್ನು ಮತ್ತೊಂದು ಕಡೆ ಜನ್ ಕಿ ಬಾತ್ ಪ್ರಕಾರ ನೋಡೋದಾದ್ರೆ ಇಲ್ಲಿ ಕಾಂಗ್ರೆಸ್ 5-7 ಸ್ಥಾನ ಗೆಲ್ಲಲಿದೆ ಅನ್ನೋದು ಜನ್ ಕಿ ಬಾತ್ನ ವರದಿಯಾಗಿದೆ. ಬಿಜೆಪಿ ಪ್ಲಸ್ 21-23 ಸ್ಥಾನಗಳನ್ನು ಗೆಲ್ಲಲಿದೆ ಕರ್ನಾಟಕದಲ್ಲಿ ಅನ್ನೋದು ಜನ್ ಕಿ ಬಾತ್ನ ವರದಿಯಾಗಿರುವಂಥದ್ದು ಸಮೀಕ್ಷೆ ವರದಿ. ಅದರ್ಸ್ 0. ಬಿಜೆಪಿ ಪ್ಲಸ್ 21-23, ಕಾಂಗ್ರೆಸ್ 5-7, ಜನ್ ಕಿ ಬಾತ್ನ ಸಮೀಕ್ಷೆಯ ವರದಿ ಇದು. ಇಲ್ಲೂ ಕೂಡ ಬಿಜೆಪಿ ಮೇಲುಗೈ ಸಾಧಿಸಿದೆ. ಇನ್ನು ಕರ್ನಾಟಕದ ವಿವಿಧ ಸಮೀಕ್ಷೆಗಳ ವರದಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. 28 ಲೋಕಸಭಾ ಕ್ಷೇತ್ರಗಳ ಪೈಕಿ News 18 21-24 ಬಿಜೆಪಿ ಪ್ಲಸ್ ಗೆಲ್ಲಲಿದೆ. ಇನ್ನು ಕಾಂಗ್ರೆಸ್ ಪ್ಲಸ್ 3-7, ಅದರ್ಸ್ 1-2 ಸ್ಥಾನ ಪಡ್ಕೊಳ್ಳಲಿದೆ. ಇಂಡಿಯಾ ಟುಡೇ ನೋಡೋದಾದರೆ ರಾಜ್ಯದಲ್ಲಿ ಬಿಜೆಪಿ ಪ್ಲಸ್ 20-22, ಕಾಂಗ್ರೆಸ್ 3-5, ಅದರ್ಸ್ 2-3 ಸ್ಥಾನ ಪಡ್ಕೊಳ್ಳಲಿದೆ. ಅದೇ ರೀತಿಯಾಗಿ TV9 ಪೋಲ್ ಸ್ಟಾರ್ಟ್ ನೋಡೋದಾದರೆ ಇಲ್ಲಿ ನಾವು ಬಿಜೆಪಿ ಪ್ಲಸ್ 18, ಕಾಂಗ್ರೆಸ್ 8, ಅದರ್ಸ್ 2 ಅಂತ ಗೊತ್ತಾಗ್ತಾ ಇದೆ. ಇನ್ನು ಆಕ್ಸಿಸ್ ನೈ ಇಂಡಿಯಾ ನೋಡೋದಾದರೆ ಬಿಜೆಪಿ ಪ್ಲಸ್ 20-22, ಕಾಂಗ್ರೆಸ್ 3-5, ಅದರ್ಸ್ 2-3 ಅನ್ನೋದು ಈ ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಇಂಡಿಯಾ TV ನೋಡೋದಾದರೆ ಬಿಜೆಪಿ ಪ್ಲಸ್ 18-22, ಕಾಂಗ್ರೆಸ್ 7-8, ಅದೇ ರೀತಿಯಾಗಿ ಅದರ್ಸ್ 1-3. ಟೈಮ್ಸ್ ನೌ ನೋಡೋದಾದರೆ ಕರ್ನಾಟಕ ರಾಜ್ಯದಲ್ಲಿ ಸಮೀಕ್ಷೆ ನಡೆಸಿರುವಂಥದ್ದು ಟೈಮ್ಸ್ ನೌ. ಬಿಜೆಪಿ ಪ್ಲಸ್ 23-26, ಕಾಂಗ್ರೆಸ್ 3-7, ಅದರ್ಸ್ 0 ಅಂತದ್ದು ಈ ಒಂದು ಸಮೀಕ್ಷೆಯ ವರದಿಯಲ್ಲಿ ಗೊತ್ತಾಗಿದೆ. ಇನ್ನು ಸಿ ವೋಟರ್ಸ್ ನೋಡೋದಾದರೆ ಬಿಜೆಪಿ ಪ್ಲಸ್ 23-25 ಸ್ಥಾನ ಅನ್ನೋದು ಈ ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ ಬಿಜೆಪಿ ಪ್ಲಸ್. ಇನ್ನು ಕಾಂಗ್ರೆಸ್ ಪ್ಲಸ್ ನೋಡೋದಾದರೆ 3-5, ಅದರ್ಸ್ 0 ಅಂತ ಗೊತ್ತಾಗ್ತಾ ಇದೆ. ಇನ್ನು ಟುಡೇಸ್ ಚಾಣಕ್ಯ ನೋಡೋದಾದರೆ 24 ಬಿಜೆಪಿ ಪ್ಲಸ್, ಕಾಂಗ್ರೆಸ್ ಪ್ಲಸ್ 4, ಅದರ್ಸ್ 0 ಅಂತ ಗೊತ್ತಾಗ್ತಾ ಇದೆ. ಇದು ಕರ್ನಾಟಕದಲ್ಲಿ ಹಲವು ಸಂಸ್ಥೆಗಳು ನಡೆಸಿರುವಂತಹ ಸಮೀಕ್ಷೆಯ ವರದಿ. ಮತ್ತೊಂದು ಕಡೆ ದಿ ಡೈನಾಮಿಕ್ಸ್ ನೋಡೋದಾದರೆ ಇಲ್ಲಿ ನಾವು ಬಿಜೆಪಿ ಪ್ಲಸ್ 23, ಕಾಂಗ್ರೆಸ್ ಪ್ಲಸ್ 5, ಅದರ್ಸ್ 0 ಅನ್ನೋದು ಈ ಒಂದು ಸಮೀಕ್ಷೆಯ ವರದಿಯಲ್ಲಿ ಬಹಿರಂಗವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಹಲವು ಸಂಸ್ಥೆಗಳು ನಡೆಸಿರುವಂತಹ ಸಮೀಕ್ಷೆಗಳ ಪ್ರಕಾರ ನಾವು ನಿಮಗೆ ಈ ಒಂದು ವರದಿಯನ್ನು ತೋರಿಸ್ತಾ ಇದ್ದೀವಿ. ಇನ್ನು CNX ನೋಡೋದಾದರೆ ಬಿಜೆಪಿ ಪ್ಲಸ್ 19-25 ಸ್ಥಾನ ಗೆಲ್ಲಲಿದೆ, ಕಾಂಗ್ರೆಸ್ ಪ್ಲಸ್ 4-8, ಅದರ್ಸ್ 0 ಅನ್ನೋದು ಇಲ್ಲಿ CNX ವರದಿಯಾಗಿದೆ. ಇನ್ನು ಇಲ್ಲಿ ಕೊನೆಯದಾಗಿ ನಾವು ಗಮನಿಸೋದಾದರೆ ಜನ್ ಕಿ ಬಾತ್ನಲ್ಲಿ ಬಿಜೆಪಿ ಪ್ಲಸ್ 21-23 ಸ್ಥಾನ ಗೆಲ್ಲಲಿದೆ ಅನ್ನೋದು ಈ ಒಂದು ವರದಿಯಲ್ಲಿ ಬಹಿರಂಗ ಆಗಿದೆ. ಕಾಂಗ್ರೆಸ್ ಪ್ಲಸ್ 5-7 ಸ್ಥಾನ, ಅದರ್ಸ್ 0 ಅನ್ನೋದು
ಈ ಒಂದು ವರದಿಯಲ್ಲಿ ಬಹಿರಂಗ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಹಲವು ಸಂಸ್ಥೆಗಳು ನಡೆಸಿರುವಂತಹ ಸಮೀಕ್ಷೆಯ ವರದಿ ಇದು. 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾವ್ಯಾವ ಪಕ್ಷಗಳು ಎಷ್ಟು ಗೆಲ್ಲಲಿದೆ ಅನ್ನೋದು ಹಲವು ಸಂಸ್ಥೆಗಳು ನಡೆಸಿರುವಂತಹ ವರದಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಒಂದು ಸ್ಮಾಲ್ ಬ್ರೇಕ್ ಆದ್ಮೇಲೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18 ಕನ್ನಡ, ನಾನು ನವಿತಾ ಅಜಯ್. ನ್ಯೂಸ್ 18 ಕನ್ನಡದಲ್ಲಿ ಇವತ್ತು ನಾವು ಬಹಳ ಪ್ರಮುಖವಾದ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗಾಗಲೇ 18ನೇ ಲೋಕಸಭಾ ಚುನಾವಣೆ ನಡೆದಿದೆ. ಇವತ್ತು ಕೊನೆ ಹಂತದ ಚುನಾವಣೆಯು ನಡೆದು ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ಹೊರಬಿದ್ದಿದೆ. ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವವರು ಯಾರು ಅನ್ನೋದರ ಎಲ್ಲಾ ಲೆಕ್ಕಾಚಾರಗಳು ಕೂಡ ನಡೆದಿದೆ. ಹಾಗಾದ್ರೆ ಮತ್ತೆ ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತಾ? ಹಾಗಾದ್ರೆ INDIA ಕೂಟ ಎಷ್ಟು ಸ್ಥಾನಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ? ಇವೆಲ್ಲದ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಕ್ಷಣದ ಹೆಡ್ಲೈನ್ಸ್. ದೇಶದಲ್ಲಿ ಮತ್ತೆ ಮೋದಿ ಮೇನಿಯಾ ಆರಂಭ. ಮತದಾನೋತ್ತರ ಸಮೀಕ್ಷೆಗಳಲ್ಲಿ NDAಗೆ ಅಧಿಕಾರ ಅಂತಿದೆ ಸಮೀಕ್ಷೆ. ಇಂಡಿಯಾ ಕೂಟದ ಶಕ್ತಿಯು ಹೆಚ್ಚಳ. ಕರ್ನಾಟಕದಲ್ಲಿ ಮತ್ತೆ ಬಿಜೆಪಿಯದ್ದೇ ಮೇಲುಗೈ. ಕಾಂಗ್ರೆಸ್ಗೆ ಸಮೀಕ್ಷೆಗಳಲ್ಲಿ ಎರಡನೇ ಸ್ಥಾನ. JDSಗೂ ಒಂದೆರಡು ಗೆಲುವು ಖಚಿತ ಅಂತಿವೆ ಚುನಾವಣೋತ್ತರ ಸಮೀಕ್ಷೆ. ತಮಿಳುನಾಡು ಕೇರಳದಲ್ಲಿ ಕಮಲ ಅರಳೋದು ಖಚಿತ. ಈ ಸಲ ಬಿಜೆಪಿ 50+ ಸೀಟ್ ಗಿಟ್ಟಿಸೋದು ನಿಶ್ಚಿತ. ಆದರೂ ದಕ್ಷಿಣದಲ್ಲಿ ಇಂಡಿಯಾ ಕೂಟದ್ದೇ ಮೇಲುಗೈ. ಗುಜರಾತ್ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್. ಉತ್ತರ ಪ್ರದೇಶದಲ್ಲಿ 70+ ಹೆಚ್ಚು ಸ್ಥಾನ ಕನ್ಫರ್ಮ್. ಕೈ ಹಿಡಿಯಲ್ಲ ಕಾಂಗ್ರೆಸ್ ಗ್ಯಾರಂಟಿ ಅಂತಿದೆ ಎಕ್ಸಿಟ್ ಪೋಲ್. ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ NDAಗೆ ಬಹುಮತ. ದೇಶದ ಜನತೆಗೆ ಪ್ರಧಾನಿ ಮೋದಿ ಧನ್ಯವಾದ. ಸರ್ವೆ ನಂಬಲ್ಲ, ಇಂಡಿಯಾ ಕೂಟ ಗೆಲ್ಲತ್ತೆ ಅಂತಿದ್ದಾರೆ DKC. ಕ್ಷೇತ್ರಗಳಲ್ಲಿ ಲೋಕಸಭೆಯ ನ್ಯೂಸ್ ಏನು? ನ್ಯೂಸ್ 18 ಸರ್ವೆ ಏನ್ ಹೇಳುತ್ತೆ? NDA ಎಷ್ಟು ಸ್ಥಾನಗಳನ್ನ ಗೆದ್ದುಕೊಳ್ಳುತ್ತೆ? INDIA ಕೂಟಕ್ಕೆ ಎಷ್ಟು ಸ್ಥಾನ ಒಲಿಯುತ್ತೆ? ಎಲ್ಲದರ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. 543 ಲೋಕಸಭಾ ಕ್ಷೇತ್ರಗಳಲ್ಲಿ ನ್ಯೂಸ್ 18 ಸರ್ವೆಯನ್ನ ಮಾಡಿದೆ. ಏ ಮಹಾ ಸಮೀಕ್ಷೆ ಏನ್ ಹೇಳ್ತಾ ಇದೆ? 543 ಕ್ಷೇತ್ರಗಳ ಪೈಕಿ NDA 355-370 ಸ್ಥಾನಗಳನ್ನ ಗೆಲ್ಲತ್ತೆ. INDIA ಕೂಟಕ್ಕೆ 125-140 ಸ್ಥಾನ ಸಿಗುತ್ತೆ. ಇತರರು 42-52 ಸ್ಥಾನಗಳನ್ನ ಪಡೆದುಕೊಳ್ತಾರೆ ಅಂತ ಹೇಳ್ತಾ ಇದೆ ಮತದಾನೋತ್ತರ ಸಮೀಕ್ಷೆ. ನ್ಯೂಸ್ 18 ನ ಈ ಸಮೀಕ್ಷೆ ಏನ್ ಹೇಳ್ತಾ ಇದೆ ಮಾಡಿರುವ ವೆಲ್ಕಮ್ ಬ್ಯಾಕ್. ದಕ್ಷಿಣ ಭಾರತದಲ್ಲಿ ಬಿಜೆಪಿ ಗೆಲ್ಲೋದು ಅಸಾಧ್ಯ ಅಂತಿದ್ರು ವಿಪಕ್ಷದವರು. ಹಠಕ್ಕೆ ಬಿದ್ದು ದಕ್ಷಿಣ ಭಾರತದಲ್ಲೇ ಮೋದಿ ಟೀಂ ಮತಬೇಟೆಯಾಡಿದೆ. ವಿರೋಧಿಗಳ ಲೆಕ್ಕ ತಲೆ ಕೆಳಗಾಯಿತು ಅಂತಿವೆ ಸಮೀಕ್ಷೆಗಳ ಲೆಕ್ಕಾಚಾರ. ದ್ರಾವಿಡರ ನೆಲ ತಮಿಳುನಾಡಿನಲ್ಲೂ ಕಮಲ ಕಿಲಕಿಲ ಅನ್ನುತ್ತೆ ಅನ್ನೋದು ಸಮೀಕ್ಷೆಗಳ ವರದಿಯಲ್ಲಿ ಬಯಲಾಗಿದೆ. ಕೇರಳದಲ್ಲೂ ಆಂಧ್ರ ತೆಲಂಗಾಣದಲ್ಲೂ ಬಿಜೆಪಿ ಖಾತೆ ತೆರೆಯುತ್ತಂತೆ. ಮತದಾನೋತ್ತರ ಸಮೀಕ್ಷೆಗಳಲ್ಲಿ ಹೊರಬಂತು ಲೆಕ್ಕಾಚಾರ. ನಾನು ನ್ಯೂಸ್ 18 ತಮಿಳುನಾಡಿನಲ್ಲಿ ಸಮೀಕ್ಷೆ ಪ್ರಕಾರ ನಾವು ವರದಿಯನ್ನು ತೋರಿಸ್ತಾ ಇದ್ದೀವಿ. ಇಂಡಿಕೂಟ 26-30 ಸ್ಥಾನ ಅನ್ನೋದು ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಬಿಜೆಪಿ 1-3 ಸ್ಥಾನ, ಅದರ್ಸ್ 6-8 ಸ್ಥಾನ ಗೆಲ್ಲಲಿದೆ ಅನ್ನೋದು ನ್ಯೂಸ್ 18 ತಮಿಳುನಾಡಿನಲ್ಲಿ ಮಾಡಿರುವಂತಹ ಸಮೀಕ್ಷೆಯ ವರದಿಯಲ್ಲಿ ಈ ಒಂದು ಸುದ್ದಿ ಹೊರಬಿದ್ದಿರುವಂಥದ್ದು. ಬಿಜೆಪಿ 1-3, ಕಾಂಗ್ರೆಸ್ 26-30, ಅದೇ ರೀತಿಯಾಗಿ ಅದರ್ಸ್ 6-8 ಸ್ಥಾನಗಳನ್ನು ಗೆಲ್ಲಲಿದೆ ಅನ್ನೋದು ಲೆಕ್ಕಾಚಾರ ಹೊರಬಿದ್ದಿರುವಂಥದ್ದು. ಉತ್ತರ ಭಾರತದಲ್ಲಿ ಗಟ್ಟಿಯಾಗಿ ಬೇರೂರಿರುವಂತಹ ಬಿಜೆಪಿ ದಕ್ಷಿಣ ಭಾರತದಲ್ಲೂ ಕೂಡ ಈ ಬಾರಿ ಶತಾಯಗತಾಯ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಸಾಕಷ್ಟು ಸ್ಟ್ರಾಟಜಿಯನ್ನು ಮಾಡಿತ್ತು. ಇನ್ನು ನ್ಯೂಸ್ 18 ಕೇರಳದಲ್ಲಿ ಸಮೀಕ್ಷೆಯನ್ನು ಮಾಡಿದೆ. ಆ ಕೇರಳದಲ್ಲಿ ಸಮೀಕ್ಷೆ ಆಗಿರೋದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಕಾಂಗ್ರೆಸ್ ಇಲ್ಲಿ 15-18, ಇಂಡಿಕೂಟ 15-18, ಬಿಜೆಪಿ 1-3, ಅದರ್ಸ್ 2-5 ಸ್ಥಾನ ಗೆಲ್ಲುವಂತಹ ಸಾಧ್ಯತೆ ಇದೆ. ಕೇರಳದಲ್ಲೂ ಕೂಡ ಈ ಬಾರಿ ಖಾತೆ ತೆಗಿಲೇಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ಸಾಕಷ್ಟು ಸ್ಟ್ರಾಟಜಿಗಳನ್ನು ಮಾಡಿತ್ತು. ಅದೇ ರೀತಿಯಾಗಿ ಈಗ ಸಮೀಕ್ಷೆಯಲ್ಲಿ ಹೊರಬಿದ್ದಿರುವಂತಹ ಮಾಹಿತಿ 1-3 ಸ್ಥಾನ ಗೆಲ್ಲಲಿದೆ. ಇನ್ನು ಇಂಡಿಕೂಟ 15-18 ಸ್ಥಾನ ಗೆಲ್ಲಲಿದೆ ಅನ್ನೋದು ವರದಿ ಹೊರಬಿದ್ದಿದೆ. ಅದೇ ರೀತಿಯಾಗಿ ಅದರ್ಸ್ 2-5 ಸ್ಥಾನ ಗೆಲ್ಲಲಿದೆ ಅನ್ನುವಂಥದ್ದು ಕೇರಳದಲ್ಲಿ ನ್ಯೂಸ್ 18 ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಹೊರಬಿದ್ದಿರುವಂಥದ್ದು. ಇನ್ನು ನ್ಯೂಸ್ 18 ಆಂಧ್ರಪ್ರದೇಶದಲ್ಲೂ ಕೂಡ ಸಮೀಕ್ಷೆಯನ್ನು ಮಾಡಿದೆ. ಆಂಧ್ರಪ್ರದೇಶದ ಸಮೀಕ್ಷೆಯ ಪ್ರಕಾರ ಇಲ್ಲಿ ಕಾಂಗ್ರೆಸ್ ಶೂನ್ಯ ಸ್ಥಾನ ಗೆಲ್ಲಲಿದೆ ಅನ್ನೋದು ಮಾಹಿತಿ ಹೊರಬಿದ್ದಿದೆ. ಬಿಜೆಪಿ 19-22 ಸ್ಥಾನವನ್ನು ಗೆಲ್ಲಲಿದೆ ಅನ್ನೋದು ಆಂಧ್ರಪ್ರದೇಶದಲ್ಲಿ ನ್ಯೂಸ್ 18 ಮಾಡಿರುವಂತಹ ಸಮೀಕ್ಷೆಯಲ್ಲಿ ಮಾಹಿತಿ ಸಿಕ್ಕಿದೆ. ಅದೇ ರೀತಿಯಾಗಿ ಅಧರ್ಸ್ 5-8 ಸ್ಥಾನವನ್ನು ಗೆಲ್ಲಲಿದ್ದಾರೆ ಅನ್ನುವಂಥದ್ದು ಆಂಧ್ರಪ್ರದೇಶದ ನ್ಯೂಸ್ 18 ಸಮೀಕ್ಷೆಯಲ್ಲಿ ಮಾಹಿತಿ ಹೊರಬಿದ್ದಿರುವಂಥದ್ದು. ಇಲ್ಲಿ ಇಂಡಿಕೂಟ ಶೂನ್ಯ ಸ್ಥಾನವನ್ನು ಗೆಲ್ಲಲಿದೆ ಅನ್ನೋದು ಮಾಹಿತಿ ಹೊರಬಿದ್ದಿದೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ತೆಲಂಗಾಣದ ವರದಿಯನ್ನು ಕೂಡ ತೋರಿಸ್ತಾ ಇದ್ದೀವಿ. NDA 7-10 ಸ್ಥಾನ ಗೆಲ್ಲಲಿದೆ. ಅದೇ ರೀತಿಯಾಗಿ ಇಂಡಿಕೂಟ 5-10 ಸ್ಥಾನ ಗೆಲ್ಲಲಿದೆ. ಅದರ್ಸ್ 3-5 ಸ್ಥಾನ ಗೆಲ್ಲಲಿದೆ ಅನ್ನೋದು ತೆಲಂಗಾಣದ ಸಮೀಕ್ಷೆಯಲ್ಲಿ ಮಾಹಿತಿ ಹೊರಬಿದ್ದಿದೆ. ಇಲ್ಲಿ ಕಮಲ ಮೇಲುಗೈ ಸಾಧಿಸಿದೆ ಸಮೀಕ್ಷೆ ಪ್ರಕಾರ 7-10 ಸ್ಥಾನ. ಅದೇ ರೀತಿಯಾಗಿ ಕಾಂಗ್ರೆಸ್ ಕೂಡ ಪೈಪೋಟಿ ಮಾಡಿದೆ, 5-10 ಸ್ಥಾನ ಗೆಲ್ಲಲಿದೆ ಅನ್ನುವಂಥದ್ದು ಗೊತ್ತಾಗಿದೆ ಇಂಡಿಕೂಟ. ಅದೇ ರೀತಿಯಾಗಿ ಅದರ್ಸ್ 3-5 ಸ್ಥಾನ ಗೆಲ್ಲಬಹುದು ಅನ್ನೋದು ತೆಲಂಗಾಣದ ನ್ಯೂಸ್ 18 ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಟೋಟಲ್ 17 ಲೋಕಸಭಾ ಕ್ಷೇತ್ರಗಳಿದೆ. ಅದರಲ್ಲಿ ಬಿಜೆಪಿ 7-10, ಕಾಂಗ್ರೆಸ್ 5-10, ಅದೇ ರೀತಿಯಾಗಿ ಅದರ್ಸ್ 3-5 ಸ್ಥಾನ ಅನ್ನೋದು ತೆಲಂಗಾಣದ ಸಮೀಕ್ಷೆಯಲ್ಲಿ ಮಾಹಿತಿ ಹೊರಬಿದ್ದಿರುವಂಥದ್ದು. ದಕ್ಷಿಣದಲ್ಲಿ ಶತಾಯ ಗತಾಯ ಖಾತೆ ತೆಗಿಲೇಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ಸಾಕಷ್ಟು ಶತ ಪ್ರಯತ್ನ ಮಾಡಿದೆ. ಇನ್ನು ದೇಶದ ಮತದಾರರಿಗೆ ಧನ್ಯವಾದವನ್ನ ಹೇಳಿದ್ದಾರೆ ಪ್ರಧಾನಿ ಮೋದಿ ಅವರು. ಪ್ರಜಾಪ್ರಭುತ್ವದ ಉಳಿವಿಗಾಗಿ ಮತ ಹಾಕಿದ್ದಕ್ಕೆ ಧನ್ಯವಾದವನ್ನ ತಿಳಿಸಿದ್ದಾರೆ ಮೋದಿ ಅವರು. NDA ಅಧಿಕಾರಕ್ಕೆ ಬರಲು ಮತದಾರ ಓಟು ಹಾಕಿದ್ದಾನೆ. ಮೋದಿ ಜಗತ್ತಿನ 5ನೇ ಅತಿದೊಡ್ಡ ಆರ್ಥಿಕ ರಾಷ್ಟ್ರವಾಗಲು ಇದು ಸಹಕಾರ ಆಗಲಿದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ ಅವರು. ಜಾತಿವಾದ, ಕೋಮುವಾದ, ಭ್ರಷ್ಟಾಚಾರಿಗಳಿಗೆ ಇದು ಪಾಠ. ಮತದಾರರ ಸೆಳೆಯಲು ಇಂಡಿಕೂಟ ವಿಫಲ ಅಂತ ಮೋದಿ ಎಕ್ಸ್ಪೋಸ್ಟ್ನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಧನ್ಯವಾದವನ್ನು ತಿಳಿಸಿದ್ದಾರೆ ಮತದಾರರಿಗೆ. ಮತ್ತೊಂದು ಕಡೆ ಜಾತಿವಾದ, ಕೋಮುವಾದ, ಭ್ರಷ್ಟಾಚಾರಿಗಳಿಗೆ ಇದು ಪಾಠ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಇಂಡಿಕೂಟದ ವಿರುದ್ಧ ಆಕ್ರೋಶ ಕೂಡ ಹೊರಹಾಕಿದ್ದಾರೆ. ಮತದಾರರನ್ನು ಸೆಳೆಯಲು ಇಂಡಿಕೂಟ ವಿಫಲ ಆಗಿದೆ ಅಂತ ಮೋದಿ ಎಕ್ಸ್ ಮೂಲಕ ಪೋಸ್ಟ್ ಮಾಡಿದ್ದಾರೆ. ದೇಶದ ಮತದಾರರಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ ಪ್ರಧಾನಿ ಮೋದಿ. ಇನ್ನೇನು 3 ದಿನದಲ್ಲಿ ರಿಸಲ್ಟ್ ಬರೋದಿದೆ. ಈಗಾಗಲೇ ಎಲ್ಲರ ಚಿತ್ತ ಜೂನ್ 4 ನೆಟ್ಟಿರುವಂಥದ್ದು. ಮತ್ತೊಂದು ಕಡೆ ಇವತ್ತು ಹಲವು ಸಂಸ್ಥೆಗಳು ನಡೆಸಿರುವಂಥ ಎಕ್ಸಿಟ್ ಪೋಲ್ನ ವರದಿ ಕೂಡ ಬಹಿರಂಗ ಆಗಿದೆ. ಸೊ ಎಲ್ಲದರಲ್ಲೂ ಕೂಡ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಮೇಲುಗೈ ಸಾಧಿಸಿದೆ. ಮತ್ತೊಂದು ಕಡೆ ಪ್ರಧಾನಿ ಮೋದಿ ಅವರು ಮತದಾರರಿಗೆ ಎಕ್ಸ್ ಮೂಲಕ ಧನ್ಯವಾದವನ್ನು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಕಾಂಗ್ರೆಸ್ ವಿಫಲ ಅಂದರೆ ಇಂಡಿಕೂಟ ವಿಫಲ ಆಗಿದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಇವಿಷ್ಟಿವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ ನ್ಯೂಸ್ 18. ಜಾಲ ನಮ್ಮದು, ಬಲ ನಿಮ್ಮದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18 ಕನ್ನಡ. ನಾನು ನವಿತಾ ಅಜಯ್. ನ್ಯೂಸ್ 18 ಕನ್ನಡದಲ್ಲಿ ಇವತ್ತು ನಾವು ಬಹಳ ಪ್ರಮುಖವಾದ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗಾಗಲೇ 18ನೇ ಲೋಕಸಭಾ ಚುನಾವಣೆ ನಡೆದಿದೆ. ಇವತ್ತು ಕೊನೆ ಹಂತದ ಚುನಾವಣೆಯು ನಡೆದು ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ಹೊರಬಿದ್ದಿದೆ. ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವವರು ಯಾರು ಅನ್ನೋದರ ಎಲ್ಲಾ ಲೆಕ್ಕಾಚಾರಗಳು ಕೂಡ ನಡೆದಿದೆ. ಹಾಗಾದ್ರೆ ಮತ್ತೆ 3ನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತಾ
ಹಾಗಾದ್ರೆ ಐ ಎನ್ ಡಿ ಐ ಎ ಕೂಟ ಎಷ್ಟು ಸ್ಥಾನಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ, ಇವೆಲ್ಲದ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಕ್ಷಣದ ಹೆಡ್ಲೈನ್ಸ್. ದೇಶದಲ್ಲಿ ಮತ್ತೆ ಮೋದಿ ಮೇನಿಯಾ ಆರಂಭ, ಮತದಾನೋತ್ತರ ಸಮೀಕ್ಷೆಗಳಲ್ಲಿ ಎನ್ ಡಿ ಎಗೆ ಅಧಿಕಾರ ಅಂತಿದೆ ಸಮೀಕ್ಷೆ, ಇಂಡಿಯಾ ಕೂಟದ ಶಕ್ತಿಯೂ ಹೆಚ್ಚಳ. ಕರ್ನಾಟಕದಲ್ಲಿ ಮತ್ತೆ ಬಿಜೆಪಿಯದ್ದೇ ಮೇಲುಗೈ, ಕಾಂಗ್ರೆಸ್ಗೆ ಸಮೀಕ್ಷೆಗಳಲ್ಲಿ ಎರಡನೇ ಸ್ಥಾನ, ಜೆಡಿಎಸ್ಗೂ ಒಂದೆರಡು ಗೆಲುವು ಖಚಿತ ಅಂತಿವೆ ಚುನಾವಣೋತ್ತರ ಸಮೀಕ್ಷೆ. ತಮಿಳುನಾಡು ಕೇರಳದಲ್ಲಿ ಕಮಲ ಅರಳೋದು ಖಚಿತ, ಈ ಸಲ ಬಿಜೆಪಿ 50+ ಸೀಟ್ ಗಿಟ್ಟಿಸೋದು ನಿಶ್ಚಿತ, ಆದರೂ ದಕ್ಷಿಣದಲ್ಲಿ ಇಂಡಿಯಾ ಕೂಟದ್ದೇ ಮೇಲುಗೈ. ಗುಜರಾತ್ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್, ಉತ್ತರ ಪ್ರದೇಶದಲ್ಲಿ 70+ ಹೆಚ್ಚು ಸ್ಥಾನ ಕನ್ಫರ್ಮ್, ಕೈ ಹಿಡಿಯಲ್ಲ ಕಾಂಗ್ರೆಸ್ ಗ್ಯಾರಂಟಿ ಅಂತಿದೆ ಎಕ್ಸಿಟ್ ಪೋಲ್. ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಎನ್ಡಿಎಗೆ ಬಹುಮತ, ದೇಶದ ಜನತೆಗೆ ಪ್ರಧಾನಿ ಮೋದಿ ಧನ್ಯವಾದ, ಸರ್ವೆ ನಂಬಲ್ಲ ಇಂಡಿಯಾ ಕೂಟ ಗೆಲ್ಲತ್ತೆ ಅಂತಿದ್ದಾರೆ ಡಿಕೆಶಿ. ಕ್ಷೇತ್ರಗಳಲ್ಲಿ ಲೋಕಸಭೆಯ ನ್ಯೂಸ್ ಏನು?